Good morning, students. In yesterday's class, we have discussed inverse of a matrix. What is the condition for inverse of a matrix or invertible matrix? E class alli, how to find the inverse of a matrix by elementary row operation. Elementary row operation maadi, athwa elementary column operation maadi, how to find the inverse of a square matrix. Today's topic is inverse of a matrix by elementary row operation. So, elementary operation. So, in this class, we are going to discuss some problems, right? So, this is a 3-mark important question, compulsory question. So, be careful. So, easy then. Let us solve first problem. What is the procedure to follow to solve this problem? First step, you have to consider A is equal to IA. First step, you have to consider A is equal to IA. Second step, operate row operations. Hege row operation apply maadbeku anta heltini. Third step, A ididdu identity matrix is equal to B into A agate. Identity matrix is equal to B into A agate. Therefore, we can conclude that B is the inverse of A. B is the inverse of A and the conclude madbo. That means A is equal to IA and the modulne condition to go beko. Basic condition, operate row operations, then operation simultaneous ondandagi maadta hogbeku. Maadi aadmele last step alli en magutte andre identity matrix is equal to B into A agutte. Therefore, we can conclude that B is the inverse of A anta conclude maadabodu. So, problem na heading higirutte, find the inverse of a matrix by elementary row operation, elementary operations anta helta. So, first problem, 1, 2, 2, minus 1. Find the inverse of the matrix by elementary operation. First problem hegide antandre, 1, 2, 2, minus 1. The given matrix A is equal to 1, 2, 2, minus 1. Sarina? Idu kottiro matrix. Basic condition en togobeku andre, A is equal to IA anta togobeku. First step, A is equal to identity matrix into A. Idan heg barko beku andre, A matrix na as it is barko beku. 1, 2, 2, minus 1. Right? Is equal to identity matrix na barko beku. 1, 0, 0, 1. Ili A matrix anna hage barko beku. Ili matte A matrix anna substitute maadabaradu. Right? A matrix anna hage barko beku. A is equal to identity matrix into A. First step alli A matrix ge substitute maadabeku. Is equal to identity matrix anna substitute maadabeku. A matrix anna hage barko beku. This is the first step. Right? Next, second step en maadabeku antandre, illi basic en nenpittukobeku andre, illi identity matrix idiyala, ee identity matrix en aagbeku antandre, illige bandbidbeku. Illige barbeku andre sumne adanna ikade shift maadodalla. So, ee elements enagirutte, 1, 0, 0, 1 aagbeku. Right? So, ee elementu 1, 0, 0, 1 aago hage, naavilli row operations anna maadabeku. Right? Idanna row operations aagi maadabeku. Yen maadabeku antandre, yen aagbeku 1, 0, 0, 1 aagbeku. Sarina? Illi first row, first element, A11. A11 yen aagirbeku 1 barbeku. 1 barbeku andre illi already 1 ide. So, hagagi no need to change the A11 element. A11 element hage irutte. Second, E element, A21 idiyala, E element yen aagbeku 0 aagbeku. A21 ಏನ ಆಗಬೇಕು 0 ಆಗಬೇಕು 0 ಆಗಬೇಕು ಅಂತಂದ್ರೆ 0 ಆಗಬೇಕು ಅಂದ್ರೆ ಏನು ಆಪರೇಷನ್ ಅನ್ನು ಮಾಡಬೇಕು ಅಂತ ಏನು ಆಪರೇಷನ್ ಮಾಡಬೇಕು ಸೋ ಇಲ್ಲಿ 2 ಇದೆ 2
2 ಜಾಗದಲ್ಲಿ ಏನಾಗಬೇಕು 0 ಬರಬೇಕು ದಟ್ ಮೀನ್ಸ್ ಆರ್ ಟೂ ಡ್ಯಾಶ್ ಆರ್ ಟೂಗೆ ಏನು ಮಾಡ್ತಾ ಇದ್ದೀನಿ ಆರ್ ಟೂನಲ್ಲಿ ಆರ್ ಟೂನಲ್ಲಿ ಏನು ಕಳಿಬೇಕು ಮೈನಸ್ ಟೂ ಅಂತ ಬರೆಯೋದಲ್ಲ ಎಲಿಮೆಂಟನ್ನು ಸಬ್ಟ್ರಾಕ್ಟ್ ಮಾಡಲಿಕ್ಕೆ ಬರಲ್ಲ ಸರಿನಾ ಸೊ ಹಾಗಾಗಿ ಟೂ ಟೈಮ್ಸ್ ಆರ್ ಒನ್ ರೈಟ್ ಆರ್ ಟೂ ಡ್ಯಾಶ್ ಎಂಪ್ಲೈಸ್ ಸೆಕೆಂಡ್ ರೋ ಎಲಿಮೆಂಟ್ ಈಸ್ ನಥಿಂಗ್ ಬಟ್ ಸೆಕೆಂಡ್ ರೋ ಎಲಿಮೆಂಟಲ್ಲಿ ಟ್ವೈಸ್ ಆರ್ ಒನ್ ಅನ್ನು ಸಬ್ಟ್ರಾಕ್ಟ್ ಮಾಡಬೇಕು ಸೊ ವಾಟ್ ಹ್ಯಾಪನ್ಸ್ ಏನಾಗುತ್ತೆ ನೋಡೋಣ ಒನ್ ಟೂ ಹಾಗೆ ಇರುತ್ತೆ ರೈಟ್ ಸೊ ಒನ್ ಟೂ ಹಾಗೆ ಇರುತ್ತೆ ಸೊ ಟೂ ಮೈನಸ್ ಟೂ ಟೈಮ್ಸ್ ಒನ್ ನೆಕ್ಸ್ಟ್ ಮೈನಸ್ ಒನ್ ಮೈನಸ್ ಟ್ವೈಸ್ ಆರ್ ಒನ್ ಆರ್ ಒನ್ ಜಾಗದಲ್ಲಿ ಟೂ ರೈಟ್ ಸೊ ಆರ್ ಟೂ ಮೈನಸ್ ಟ್ವೈಸ್ ಟೂ ಟೈಮ್ಸ್ ಆರ್ ಒನ್ ಇದರಲ್ಲಿ ಇದನ್ನು ಟೂ ಟೈಮ್ಸ್ ಕಳೆದಿದ್ದೀನಿ ಅದೇ ಥರ ಇಲ್ಲೂ ಸಹ ಕಳಿಬೇಕು ಮೈನಸ್ ಒನ್ ಮೈನಸ್ ಒನ್ ಮೈನಸ್ ಟೂ ಟೈಮ್ಸ್ ಆರ್ ಒನ್ ಆರ್ ಒನ್ ಜಾಗದಲ್ಲಿ ಟೂ ಇದೆ ದೆನ್ ದಿಸ್ ಇಸ್ ಈಕ್ವಲ್ ಟು ಸೊ ಇದು ಇಲ್ಲಿಗೆ ಇದಿಷ್ಟಕ್ಕೆ ಮಾಡಿದ್ರೆ ಮುಗಿಲಿಲ್ಲ ಇಲ್ಲೂ ಸಹ ಮಾಡಬೇಕು ಒನ್ ಝೀರೋ ಹಾಗೆ ಇರುತ್ತೆ ಆರ್ ಟೂ ಅಂದರೆ ಝೀರೋ ಮೈನಸ್ ಟ್ವೈಸ್ ಆರ್ ಒನ್ ಜಾಗದಲ್ಲಿ ಏನಿದೆ ಒನ್ ರೈಟ್ ನೆಕ್ಸ್ಟ್ ಅದೇ ಥರ ಇಲ್ಲಿ ಇಲ್ಲಿಗೆ ಆಪರೇಟ್ ಮಾಡಬೇಕು ಸೊ ದಟ್ ಮೀನ್ಸ್ ಒನ್ ಮೈನಸ್ ಆರ್ ಟೂ ಮೈನಸ್ ಟ್ವೈಸ್ ಆರ್ ಒನ್ ಅಂದರೆ ಝೀರೋ ರೈಟ್ ಅಂಡರ್ಸ್ಟುಡ್ ಸೊ ಆರ್ ಟೂ ಡ್ಯಾಶ್ ಇಂಪ್ಲೈಸ್ ಆರ್ ಟೂ ಮೈನಸ್ ಟ್ವೈಸ್ ಆರ್ ಒನ್ ದಟ್ ಮೀನ್ಸ್ ಒನ್ ಟೂ ಇಲ್ಲಿ ಟೂ ಮೈನಸ್ ಟೂ ಆಯಿತು ಮೈನಸ್ ಒನ್ ಮೈನಸ್ ಟೂ ಇಂಟು ಟೂ ಆಯಿತು ಇಸ್ ಈಕ್ವಲ್ ಟು ಒನ್ ಝೀರೋ ಝೀರೋ ಮೈನಸ್ ಟೂ ಇಂಟು ಒನ್ ಒನ್ ಮೈನಸ್ ಟೂ ಇಂಟು ಝೀರೋ ಸೊ ಇದನ್ನು ಸಿಂಪ್ಲಿಫೈ ಮಾಡಬೇಕು ಏನಾಗುತ್ತೆ ಸೊ ಒನ್ ಟೂ ಹಾಗೆ ಇರುತ್ತೆ ಟೂ ಮೈನಸ್ ಟೂ ಟೂ ಮೈನಸ್ ಟೂ ಝೀರೋ ಮೈನಸ್ ಒನ್ ಮೈನಸ್ ಟೂ ಟೂಸ ಮೈನಸ್ ಟೂ ಟೂಸ ಫೋರ್ ಸಾರಿ ಮೈನಸ್ ಒನ್ ಮೈನಸ್ ಫೋರ್ ದಟ್ ವಿಲ್ ಬಿ ಮೈನಸ್ ಫೈವ್ ದಟ್ ಈಸ್ ಈಕ್ವಲ್ ಟು ಒನ್ ಝೀರೋ ಝೀರೋ ಮೈನಸ್ ಟೂ ಒನ್ ಝ ಟೂ ಮೈನಸ್ ಟೂ ಒನ್ ಮೈನಸ್ ಟೂ ಇಂಟು ಝೀರೋ ಝೀರೋ ಒನ್ ಮೈನಸ್ ಝೀರೋ ಒನ್ ಇಂಟು ಎ ರೈಟ್ ಫಸ್ಟ್ ಸ್ಟೆಪ್ ಆಯಿತು ಅರ್ಥಾಗ್ತಿದೆಯಲ್ಲ ಇದು ಫಸ್ಟ್ ಸ್ಟೆಪ್ ಆಯಿತು ಒನ್ ಟೂ ಝೀರೋ ಮೈನಸ್ ಫೈವ್ ಆಯಿತು ಈಗ ಏನು ಮಾಡಬೇಕು ಅಂದರೆ ಇದು ಒನ್ ಝೀರೋ ಝೀರೋ ಒನ್ ಆಗಬೇಕು ಸೊ ಹಾಗಾಗಿ ಈ ವ್ಯಾಲ್ಯೂ ಏನಾಗಬೇಕು ಒನ್ ಆಗಬೇಕು ಈ ವ್ಯಾಲ್ಯೂ ಏನಾಗಬೇಕು ಒನ್ ಆಗಬೇಕು ಸೊ ಹಾಗಾಗಿ ಒನ್ ಆಗಬೇಕಾಗಿರೋದ್ರಿಂದ ಏನು ಮಾಡಬೇಕು ಅಂದರೆ ಇದನ್ನು ಡಿವೈಡೆಡ್ ಬೈ ಮೈನಸ್ ಫೈವ್ ಮಾಡಬೇಕು ದಟ್ ಮೀನ್ಸ್ ಆರ್ ಟೂ ಡ್ಯಾಶ್ ಆರ್ ಟೂ ಡ್ಯಾಶ್ ಇಂಪ್ಲೈಸ್ ಆರ್ ಟೂ ಡಿವೈಡೆಡ್ ಬೈ ಮೈನಸ್ ಫೈವ್ ಆರ್ ಟೂ ಡಿವೈಡೆಡ್ ಬೈ ಮೈನಸ್ ಫೈವ್ ಮಾಡಬೇಕು ಸೊ ವಿ ಗೆಟ್ ಏನಾಗುತ್ತೆ ಒನ್ ಟೂ ಝೀರೋ ಬೈ ಮೈನಸ್ ಫೈವ್ ಝೀರೋ ಬೈ ಮೈನಸ್ ಫೈವ್ ಈಸ್ ಝೀರೋ ಮೈನಸ್ ಫೈವ್ ಡಿವೈಡೆಡ್ ಬೈ ಮೈನಸ್ ಫೈವ್ ಇಸ್ ಈಕ್ವಲ್ ಟು ಒನ್ ಝೀರೋ ಮೈನಸ್ ಟೂ ಬೈ ಫೈವ್ ಒನ್ ಬೈ ಫೈವ್ ಸಾರಿ ವಿತ್ ನೆಗೆಟಿವ್ ಸೈನ್ ಮೈನಸ್ ಟೂ ಬೈ ಮೈನಸ್ ಫೈವ್ ಒನ್ ಬೈ ಮೈನಸ್ ಫೈವ್ ಇಂಟು ಎ ರೈಟ್ ದೆನ್ ನೆಕ್ಸ್ಟ್ ಸ್ಟೆಪ್ ಇದೇನಾಗುತ್ತೆ ಒನ್ ಟೂ ಹಾಗೆ ಇರುತ್ತೆ ಝೀರೋ ಬೈ ಫೈವ್ ಝೀರೋ ಬೈ ಮೈನಸ್ ಫೈವ್ ಝೀರೋ ಆಗುತ್ತೆ ಮೈನಸ್ ಫೈವ್ ಬೈ ಮೈನಸ್ ಫೈವ್ ಒನ್ ಆಗುತ್ತೆ ಇಸ್ ಈಕ್ವಲ್ ಟು ಒನ್ ಝೀರೋ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಟೂ ಬೈ ಫೈವ್ ಉಳಿಯುತ್ತೆ ಮೈನಸ್ ಒನ್ ಬೈ ಫೈವ್ ಉಳಿಯುತ್ತೆ ಇಂಟು ಎ ರೈಟ್ ನೆಕ್ಸ್ಟ್ ಈಗ ಒನ್ ಝೀರೋ ಒನ್ ಆಯಿತು ಈ ಎಲಿಮೆಂಟ್ ಏನಾಗಬೇಕು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಆಗಬೇಕು ಅಂದರೆ ಈ ಎಲಿಮೆಂಟ್ ಏನಾಗಬೇಕು ಝೀರೋ ಆಗಬೇಕು ಈ ಎಲಿಮೆಂಟ್ ಝೀರೋ ಆಗಬೇಕು ಅಂದರೆ ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ಆರ್ ಟೂ ಡ್ಯಾ ಸಾರಿ ಝೀರೋ ಆಗಬೇಕು ಅಂದರೆ ಏನು ಮಾಡಬೇಕು ಈ ಟೂನಲ್ಲಿ ಟೂ ಅನ್ನು ಕಳಿಬೇಕು ಅಂದರೆ ಈ ರೋನಲ್ಲಿ ಆರ್ ಒನ್ನಲ್ಲಿ
twice R2 ಅನ್ನು ಕಳಿಬೇಕು. ಸೊ ದಟ್ ಮೀನ್ಸ್ ಆರ್ ಒನ್ ಡ್ಯಾಶ್ ಎಂಪ್ಲೈಸ್ ಆರ್ ಒನ್ ರೋ ಒನ್ನಲ್ಲಿ ಟ್ವೈಸ್ ಆರ್ ಟು ಅನ್ನು ಕಳಿಬೇಕು. ಎರಡು ಸಲ ಆರ್ ಟು ಅನ್ನು ಕಳಿಬೇಕು. ಆರ್ ಒನ್ ಡ್ಯಾಶ್ ಎಂಪ್ಲೈಸ್ ಆರ್ ಒನ್ ಮೈನಸ್ ಟ್ವೈಸ್ ಆರ್ ಟು. ಸೊ ವಿ ಗೆಟ್ ಸೊ ಒನ್ ಮೈನಸ್ ಟ್ವೈಸ್ ಝೀರೋ, ಟು ಮೈನಸ್ ಟ್ವೈಸ್ ಒನ್ ಝೀರೋ ಒನ್. ಇಷ್ಟೇ ಮಾತ್ರ ಆಪರೇಟ್ ಮಾಡಿ ಬಿಡೋದಲ್ಲ, ಇದನ್ನು ಸಹ ಆಪರೇಟ್ ಮಾಡಬೇಕು. ಸೊ ಒನ್ ಮೈನಸ್ ಟ್ವೈಸ್ ಟು ಬೈ ಫೈವ್, ದೆನ್ ಟು ಬೈ ಫೈವ್ ಹಾಗೆ ಇರುತ್ತೆ. ಝೀರೋ ಮೈನಸ್ ಟ್ವೈಸ್ ಮೈನಸ್ ಒನ್ ಬೈ ಫೈವ್ ಮೈನಸ್ ಒನ್ ಬೈ ಫೈವ್ ಮೈನಸ್ ಒನ್ ಬೈ ಫೈವ್. ಸೊ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ? ಸೊ ಇಲ್ಲೇ ಬರೆದು ಬಿಡ್ತೀನಿ. ಸೊ ಒನ್ ಮೈನಸ್ ಟೂ ಟೈಮ್ಸ್ ಝೀರೋ, ಟೂ ಟೈಮ್ಸ್ ಝೀರೋ ಈಸ್ ಝೀರೋ, ಸೊ ಒನ್ ಆಗುತ್ತೆ. ಟೂ ಮೈನಸ್ ಟೂ ಝೀರೋ, ಝೀರೋ ಒನ್. ದಿಸ್ ವಿಲ್ ಬಿ ದ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಇಸ್ ಈಕ್ವಲ್ ಟು ಇದೇನಾಗುತ್ತೆ ನೋಡೋಣ. ಸೊ ಒನ್ ಮೈನಸ್ ಟೂ ಟೂಸ್ ಆ ಫೋರ್, ಟೂ ಇಂಟು ಟೂ ಬೈ ಫೈವ್, ಟೂ ಇಂಟು ಟೂ ಬೈ ಫೈವ್ ಈಸ್ ಮೈನಸ್ ಫೋರ್ ಬೈ ಫೈವ್. ಸೊ ಮೈನಸ್ ಆಫ್ ಮೈನಸ್ ಝೀರೋ, ಮೈನಸ್ ಆಫ್ ಮೈನಸ್ ಪ್ಲಸ್ ಟೂ ಬೈ ಫೈವ್, ದೆನ್ ಈಗ ಇದು ಟೂ ಬೈ ಫೈವ್, ಇದು ಮೈನಸ್ ಒನ್ ಬೈ ಫೈವ್. ಸೊ ಫರ್ದರ್ ಒನ್ ಮೈನಸ್ ಫೋರ್ ಬೈ ಫೈವ್ ಸಿಂಪ್ಲಿಫೈ ಆಗಬೇಕು. ಸೊ ಸಿಂಪ್ಲಿಫಿಕೇಶನ್ ಆಗೋದನ್ನು ಇಲ್ಲಿ ಬರೀತಾ ಇದ್ದೀನಿ. ಸೊ ದ ಮ್ಯಾಟ್ರಿಕ್ಸ್ ವಿಲ್ ಬಿಕಮ್ ಒನ್ ಝೀರೋ ಝೀರೋ ಒನ್ ಕಂಟಿನ್ಯೂಯೇಷನ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಫೋರ್ ಬೈ ಫೈವ್ ಎಲ್ ಸಿ ಎಮ್ ತಗೊಳ್ಳಿ. ಸೊ ಫೈವ್ ಮೈನಸ್ ಫೋರ್ ಅಂದರೆ ಒನ್ ಬೈ ಫೈವ್, ದೆನ್ ಟೂ ಬೈ ಫೈವ್, ಟೂ ಬೈ ಫೈವ್ ಮೈನಸ್ ಒನ್ ಬೈ ಫೈವ್ ರೈಟ್ ಇಂಟು ಎ. ಸಾರಿ, ಎಲ್ಲ ಕಡೆ ಎ ಕ್ಯಾರಿ ಆಗಬೇಕು. ಸೊ ಇಲ್ಲಿ ಜಾಗ ಇರಲಿಲ್ಲ, ಅದಕ್ಕೆ ಬರೆದಿಲ್ಲ. ಸೊ ಇಲ್ಲಿ ಎ ಕ್ಯಾರಿ ಆಗಬೇಕು, ಇಲ್ಲೂ ಸಹ ಎ ಕ್ಯಾರಿ ಆಗಬೇಕು. ಸೊ ನೆನ್ ಈಗ ಏನು ಹೇಳ್ಬೋದು ನೋಡಿ, ಐ ಇಸ್ ಈಕ್ವಲ್ ಟು ಬಿ ಇಂಟು ಎ ಬಂತ. ಐ ಇಸ್ ಈಕ್ವಲ್ ಟು, ದಿಸ್ ಇಸ್ ಅವರ್ ಐಡೆಂಟಿಟಿ ಮ್ಯಾಟ್ರಿಕ್ಸ್, ಇಸ್ ಈಕ್ವಲ್ ಟು ಬಿ ಇಂಟು ಎ. ಐಡೆಂಟಿಟಿ ಮ್ಯಾಟ್ರಿಕ್ಸ್ ಇಸ್ ಈಕ್ವಲ್ ಟು ಬಿ ಇಂಟು ಎ. ಸೊ ಐ ಇಸ್ ಈಕ್ವಲ್ ಟು ಬಿ ಇಂಟು ಎ. ಸೊ ದೇರ್ ಫೋರ್ ಯು ಕ್ಯಾನ್ ಕನ್ಕ್ಲೂಡ್ ದಟ್ ಬಿ ಇಸ್ ದ ಇನ್ವರ್ಸ್ ಆಫ್ ಎ. ದಟ್ ಮೀನ್ಸ್ ಒನ್ ಬೈ ಫೈವ್, ಒನ್ ಬೈ ಫೈವ್, ಟೂ ಬೈ ಫೈವ್, ಟೂ ಬೈ ಫೈವ್ ಮೈನಸ್ ಒನ್ ಬೈ ಫೈವ್ ಈಸ್ ದ ಇನ್ವರ್ಸ್ ಆಫ್ ಕ್ಯಾಪಿಟಲ್ ಎ ರೈಟ್. ಒನ್ ಬೈ ಫೈವ್ ಟೂ ಬೈ ಫೈವ್, ಟೂ ಬೈ ಫೈವ್ ಮೈನಸ್ ಒನ್ ಬೈ ಫೈವ್ ಇಸ್ ದ ಇನ್ವರ್ಸ್ ಆಫ್ ದ ಮ್ಯಾಟ್ರಿಕ್ಸ್ ಎ, ಹೆನ್ಸ್ ದ ಸೊಲ್ಯೂಷನ್. ದಿಸ್ ಕ್ಯಾರೀಸ್ ತ್ರೀ ಮಾರ್ಕ್. ಸೊ ಸಿಂಪಲ್ ಆಗಿದೆ ತ್ರೀ ಮಾರ್ಕಿಗೆ. ಸೊ ಆಪರೇಷನ್ಸ್ ಕರೆಕ್ಟಾಗಿ ಮಾಡಬೇಕು. ಫಸ್ಟ್ ಆಪರೇಷನ್ ಒನ್ ಮಾರ್ಕ್, ಸೆಕೆಂಡ್ ಆಪರೇಷನ್ ಕರೆಕ್ಟಾಗಿದ್ದರೆ ಒನ್ ಮಾರ್ಕ್, ಥರ್ಡ್ ಆಪರೇಷನ್ ಕರೆಕ್ಟಾಗಿದ್ದು ಇನ್ವರ್ಸ್ ಕರೆಕ್ಟಾಗಿ ಬಂದರೆ ಒನ್ ಮಾರ್ಕ್. ಸೊ ತ್ರೀ ಮಾರ್ಕ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ. ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಅರ್ಥ ಆಗಿದೆ ಅಲ್ಲ? ನೆಕ್ಸ್ಟ್ ಸೆಕೆಂಡ್ ಪ್ರಾಬ್ಲಮ್. ನೆಕ್ಸ್ಟ್ ಪ್ರಾಬ್ಲಮ್ ಒನ್ ಮೈನಸ್ ಒನ್ ಟೂ ತ್ರೀ, ಒನ್ ಮೈನಸ್ ಒನ್ ಟೂ ತ್ರೀ. ಯೂಸಿಂಗ್ ಎಲಿಮೆಂಟರಿ ರೋ ಆಪರೇಷನ್ಸ್ ಫೈಂಡ್ ದ ಇನ್ವರ್ಸ್ ಆಫ್ ದಿಸ್ ಮ್ಯಾಟ್ರಿಕ್ಸ್ ಅಂತ ಕೇಳ್ತಿದ್ದಾರೆ. ಸೊ ಫಸ್ಟ್ ಸ್ಟೆಪ್ ಏನು ಬರ್ಕೋಬೇಕು? ಎ ಇಸ್ ಈಕ್ವಲ್ ಟು ಐ ಎ ಅಂತ ಬರ್ಕೋಬೇಕು. ಎ ಇಸ್ ಈಕ್ವಲ್ ಟು ಐ ಎ ಅಂತ ಬರ್ಕೋಬೇಕು. ಸೊ ಅದಾದ ಮೇಲೆ ಫಸ್ಟ್ ಸ್ಟೆಪ್, ಕೊಟ್ಟಿರೋ ಮ್ಯಾಟ್ರಿಕ್ಸನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಒನ್ ಮೈನಸ್ ಒನ್ ಟೂ ತ್ರೀ
is equal to identity matrix 1 0 0 1. A matrix ana bariyod beda hage irli, right? So now our aim is to make this matrix as identity matrix. Namma kelsa enu antandre ee matrix anna identity matrix aagi convert madodu. Identity matrix andre namge gotiro hage 1 0 0 1 regular ide procedure alli hogi, so 1 0 0 1 aagi maadbeku. So sorry, 1 0 1 0, so 1 0 1 0 aagi maadbeku. 1 illi already ide, hagagi illi enu operate madod beda. ಈ ಎಲಿಮೆಂಟ್ ಏನಾಗಬೇಕು, ಝೀರೋ ಆಗಬೇಕು. ಈ ಎಲಿಮೆಂಟ್ ಝೀರೋ ಆಗಬೇಕು ಅಂದರೆ ಏನು ಮಾಡಬೇಕು, ಫಸ್ಟ್ ಆಪರೇಷನ್ ಏನು ಮಾಡಬೇಕು ಅಂದರೆ ಆರ್ ಟು ಡ್ಯಾಶ್ ಆರ್ ಟೂನ ಏನು ಮಾಡಬೇಕು, ಆರ್ ಟು ಎಲಿಮೆಂಟಲ್ಲಿ ಟ್ವೈಸ್ ಆರ್ ಒನ್ನನ್ನು ಕಳಿಬೇಕು, ಟ್ವೈಸ್ ಆರ್ ಒನ್ನನ್ನು ಕಳಿಬೇಕು. ಸೊ ಕಳೆದ್ರೆ ಏನು ಬರುತ್ತೆ ನೋಡೋಣ. ಸೊ ವಿ ಗೆಟ್, ಸೊ 1 - 1 ಹಾಗೆ ಇರುತ್ತೆ. ಸೊ ಟ್ವೈಸ್ 2 times ಆರ್ ಟು ಮೈನಸ್ 2 times ಆರ್ ಒನ್, ಆರ್ ಒನ್ನಲ್ಲಿ ಫಸ್ಟ್ ಎಲಿಮೆಂಟ್ ಏನಿದೆ 1 ಇದೆ. ಅದೇ ಥರ ಆರ್ ಟೂನಲ್ಲಿ 3 ಇದೆ, ಮೈನಸ್ ಟ್ವೈಸ್ ಆರ್ ಒನ್ ಅಂದರೆ ಆರ್ ಒನ್ ಜಾಗದಲ್ಲಿ ಮೈನಸ್ 1 ಇದೆ. ಇಸ್ ಈಕ್ವಲ್ ಟು 1 0. ಸೊ ಆರ್ ಟು, ಆರ್ ಟೂನ ವ್ಯಾಲ್ಯೂ 0 ಇದೆ, ಮೈನಸ್ ಟ್ವೈಸ್ ಆರ್ ಒನ್, ಆರ್ ಒನ್ ಜಾಗದಲ್ಲಿ ಏನಿದೆ 1 ಇದೆ. ನೆಕ್ಸ್ಟ್ ಆರ್ ಟು, ಆರ್ ಟು ಇಸ್ ನಥಿಂಗ್ ಬಟ್ 1 ಮೈನಸ್ ಟ್ವೈಸ್ ಆರ್ ಒನ್, ಆರ್ ಒನ್ ಜಾಗದಲ್ಲಿ 0 ಇದೆ, ಇಂಟು ಎ. ಸೊ ವಿ ಗೆಟ್ ಇದರ ಸಿಂಪ್ಲಿಫಿಕೇಶನ್, 1 - 1, 2 - 2 0, 3 - 2 ಇಂಟು ಮೈನಸ್ 1 ಪ್ಲಸ್ 2 ಪ್ಲಸ್ 2 ಪ್ಲಸ್ 3 ಪ್ಲಸ್ 5 ಇಸ್ ಈಕ್ವಲ್ ಟು. ಸೊ ಇಲ್ಲೇನಾಗುತ್ತೆ, 1 0, ಮೈನಸ್ 2 0, ಮೈನಸ್ 2 ಮೈನಸ್ 2, 1 - 2 ಇಂಟು 0 0, ಸೊ ವಿ ರಿಮೈನ್ ವಿತ್ 1 ಇಸ್ ಈಕ್ವಲ್ ಟು ಇಂಟು ಎ. ಸೊ ಫಸ್ಟ್ ಎಲಿಮೆಂಟ್ ಏನಾಯಿತು, 1 ಆಯಿತು. ಐಡೆಂಟಿಟಿ ಮ್ಯಾಟ್ರಿಕ್ಸ್ ಬರೋದಕ್ಕೆ ಫಸ್ಟ್ ಸ್ಟೆಪ್ 1 ಬಂದಿದೆ, ಅಲ್ಲಿ ಕೊಟ್ಟಿದ್ದಾರೆ, ಮತ್ತೇನು ನಾವು ಮಾಡಿಲ್ಲ. ಇಲ್ಲೇನು ಮಾಡಿದ್ದೀವಿ, 0 ಮಾಡಿದ್ದೀವಿ. ಫಸ್ಟ್ ಸ್ಟೆಪ್ ಈಸ್ ಕಂಪ್ಲೀಟೆಡ್. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ಇಲ್ಲಿ 5 ಇದೆಯಲ್ಲ, ಈ 5 ಜಾಗದಲ್ಲಿ ಏನಾಗಬೇಕು, 1 ಆಗಬೇಕು. ಸೊ 1 ಆಗಬೇಕು ಅಂದರೆ ಏನು ಮಾಡಬೇಕು ನಾವು, ದಟ್ ಮೀನ್ಸ್ ಆರ್ ಟು ಡ್ಯಾಶ್, ಆರ್ ಟು ಡ್ಯಾಶ್ ಇಂಪ್ಲೈಸ್ ಆರ್ ಟು ಡಿವೈಡೆಡ್ ಬೈ 5, ಆರ್ ಟು ಡಿವೈಡೆಡ್ ಬೈ 5, ಆರ್ ಟು ಅನ್ನು 5 ಇಂದ ಡಿವೈಡ್ ಮಾಡಬೇಕು. ಸೊ ವಾಟ್ ಹ್ಯಾಪನ್ಸ್, 1 - 1 ಹಾಗೆ ಇರುತ್ತೆ, 0, 5 by 5, 5 by 5 ಅಂದರೆ ಏನಾಗುತ್ತೆ, 1 ಆಗುತ್ತೆ. ದಟ್ ಈಸ್ ಈಕ್ವಲ್ ಟು 1 0. ಸೊ 5 ಇಂದ ಡಿವೈಡ್ ಮಾಡ್ತಾ ಇದ್ದೀವಿ, ಹಾಗಾಗಿ 2 by 5, -2 by 5, ಮತ್ತು 1 by 5 ಇಂಟು ಎ. ಸೊ ದಿಸ್ ಇಸ್ ದ ಸೆಕೆಂಡ್ ಸ್ಟೆಪ್. ಥರ್ಡ್ ಸ್ಟೆಪ್ ಏನು ಮಾಡಬೇಕು, ಅಂತಂದರೆ ಈ ಎಲಿಮೆಂಟ್ 0 ಆಗಬೇಕು. ಈ ಎಲಿಮೆಂಟ್ ಏನಾಗಬೇಕು, 0 ಆಗಬೇಕು. ಈ ಎಲಿಮೆಂಟ್ 0 ಆಗಬೇಕು ಅಂದರೆ ಏನು ಮಾಡಬೇಕು, ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಏನಾಗಬೇಕು, ಆರ್ ಒನ್ನ ಈ ಎಲಿಮೆಂಟ್ ಏನಾಗಬೇಕು, 0 ಆಗಬೇಕು. ಇದಕ್ಕೆ 0 ಆಗಬೇಕು ಅಂದರೆ ಇದು ಈ ರೋನ ಕೂಡಬೇಕಾ ಕಳಿಬೇಕಾ ಯೋಚನೆ ಮಾಡ್ಕೋಬೇಕು. ಸೊ ದಟ್ ಈಸ್ ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಪ್ಲಸ್ ಆರ್ ಟು, ಆರ್ ಒನ್ನಿಗೆ ಆರ್ ಟೂನ ಕೂಡಿಬಿಟ್ರೆ 0 ಆಗಿಬಿಡತ್ತೆ. ಸೊ ಹಾಗಾಗಿ ಆರ್ ಒನ್ ಪ್ಲಸ್ ಆರ್ ಟು ಮಾಡ್ತಾ ಇದ್ದೀವಿ. ಸೊ ವಿ ಗೆಟ್ 1 + 0, -1 + 1, 0 1. ದಟ್ ಈಸ್ ಈಕ್ವಲ್ ಟು ಈಗ ಆರ್ ಒನ್ ಪ್ಲಸ್ ಆರ್ ಟು, ಆರ್ ಒನ್ನಲ್ಲಿ 1 ಇದೆ, ಆರ್ ಟೂನಲ್ಲಿ -2 by 5 ಇದೆ, ಆರ್ ಒನ್ನಲ್ಲಿ 0 ಇದೆ, ಆರ್ ಟೂನಲ್ಲಿ 1 by 5 ಇದೆ. ಇದು -2 by 5 ಆಸ್ ಇಟ್ ಈಸ್, 1 by 5 ಆಸ್ ಇಟ್ ಈಸ್ ಇಂಟು ಎ. ಸೊ ವಿ ಗೆಟ್ 1 + 0 1 0 0 1, ಐಡೆಂಟಿಟಿ ಮ್ಯಾಟ್ರಿಕ್ಸ್ 1 ಇಸ್ ಈಕ್ವಲ್ ಟು 1 + -2 by 5, 1 - 2 by 5 ಆಗುತ್ತೆ. 5 ones are 5, 5 - 2 3 by 5, 1 by 5, -2 by 5, 1 by 5 ಇಂಟು ಎ ಇಂಟು ಎ. ಸೊ ದಟ್ ಈಸ್ ದಿಸ್ ಇಸ್ ದ ಐಡೆಂಟಿಟಿ ಮ್ಯಾಟ್ರಿಕ್ಸ್.
identity matrix is equal to B into A. So therefore, minus 3 by 5, 1 by 5, minus 2 by 5, 1 by 5 is the inverse of the given matrix. Right? Hence the solution. Third problem. Third problem. 2, 5, 1, 3. So next problem ಸ್ವಲ್ಪ ಡಿಫ್ರೆಂಟ್ ಆಗಿ ತಗೊಂಡಿದ್ದೀನಿ ಯಾಕೆಂದರೆ ಮೊದಲನೇ ಎಲಿಮೆಂಟ್ 1 ಇಲ್ದಲೇ ಇದ್ರೆ ಏನು ಮಾಡಬೇಕು ಅಂತ. ಮೊದಲನೇ ಎಲಿಮೆಂಟ್ 1 ಇಲ್ದಲೇ ಇದ್ರೆ 1 ಬರೋ ಥರ ಮಾಡ್ಕೋಬೇಕು. ಏನು ಮಾಡಬೇಕು? ರೋ ಅನ್ನು ಎಕ್ಸ್ಚೇಂಜ್ ಮಾಡಬೇಕು ಅಥವಾ 1 ಬರೋ ಹಾಗೆ ಏನನ್ನಾದರೂ ಸಬ್ಟ್ರಾಕ್ಟ್ ಮಾಡಬೇಕು, ರೈಟ್? ವಿತ್ ರೆಸ್ಪೆಕ್ಟ್ ಟು ಅನದರ್ ರೋ. ಬರೀ ಸುಮ್ಮನೆ ಒಂದು ರೋ ಆಗಿ ಒಂದು ನಂಬರನ್ನು ಸಬ್ಟ್ರಾಕ್ಟ್ ಮಾಡೋಕ್ಕೆ ಬರಲ್ಲ. ಸೊ ದಟ್ ಈಸ್ ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಟು ಅಂತ ಬರೀಲಿಕ್ಕೆ ಬರಲ್ಲ, ಸರಿನಾ? ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಟು ಅಂತ ಬರೆಯಕ್ಕೆ ಬರಲ್ಲ. ತಪ್ಪಿದೆಯಲ್ಲ, ಆರ್ ಒನ್ನಲ್ಲಿ ಟೂವನ್ನು ಕಳೀಲಿಕ್ಕೆ ಬರಲ್ಲ. ವಿತ್ ರೆಸ್ಪೆಕ್ಟ್ ಟು ಆರ್ ಟೂನೇ ಆಗಬೇಕದು, ರೈಟ್? ಆರ್ ಒನ್ ಮೈನಸ್ ಟೂ ಅಂತ ಮಾಡ್ಲಿಕ್ಕೆ ಬರಲ್ಲ, ಆರ್ ಒನ್ ಮೈನಸ್ ಒನ್ ಅಂತ ಮಾಡಕ್ಕೆ ಬರಲ್ಲ. ಸೊ ಮಲ್ಟಿಪ್ಲಿಕೇಶನ್ ಬೇಕಾದ್ರೆ ಮಾಡ್ಬೋದು, ಡಿವೈಡ್ ಬೇಕಾದ್ರೆ ಮಾಡ್ಬೋದು, ಅಡಿಷನ್ ಅಥವಾ ಸಬ್ಟ್ರಾಕ್ಷನ್ ಮಾಡಕ್ಕೆ ಬರಲ್ಲ, ಆರ್ ಒನ್ ಪ್ಲಸ್ ಟೂ ಅಂತ ಮಾಡ್ಲಿಕ್ಕೆ ಬರಲ್ಲ, ರೈಟ್? ಸೊ ಕೇರ್ಫುಲ್ ಆಗಿರಿ. ಸೊ ಈಗ ಯು ವಾಂಟ್ ಟು ಆಪರೇಟ್ ದಿಸ್ ಮ್ಯಾಟ್ರಿಕ್ಸ್. ಎಲಿಮೆಂಟರಿ ರೋ ಆಪರೇಷನ್ಸ್ ಇಂದ ಈ ಮ್ಯಾಟ್ರಿಕ್ಸ್ನ ಇನ್ವರ್ಸ್ ಅನ್ನು ಫೈಂಡ್ ಔಟ್ ಮಾಡಬೇಕು. ಸೊ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂದರೆ ಎ ಇಸ್ ಈಕ್ವಲ್ ಟು ಐ ಎ ಅಂತ ಬರ್ಕೋಬೇಕು. ಸೊ ಮ್ಯಾಟ್ರಿಕ್ಸ್ ಎ ಇಸ್ ಗಿವನ್ ಬೈ 2, 5, 1, 3 ಇಸ್ ಈಕ್ವಲ್ ಟು ಐಡೆಂಟಿಟಿ ಮ್ಯಾಟ್ರಿಕ್ಸ್ 1, 0, 0, 1 ಇಂಟು ಎ. ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂದರೆ ಈ ಎಲಿಮೆಂಟ್ 1 ಆಗಬೇಕು. ಸೊ 1 ಆಗಬೇಕು ಅಂದರೆ ಏನು ಮಾಡಬೇಕು? ಇಲ್ಲಿ 1 ಇಲ್ಲ, ಸೊ ಇದರಲ್ಲಿ ಇದನ್ನು ಕಳಿಬೋದು ಒಂದು ಸ್ಟೆಪ್, ಅಥವಾ ಈ ಎಲಿಮೆಂಟನ್ನು ಈ ಎಲಿಮೆಂಟ್ ಜೊತೆ ಎಕ್ಸ್ಚೇಂಜ್ ಮಾಡ್ಬೋದು. ಸೊ ಎಕ್ಸ್ಚೇಂಜ್ ಮಾಡ್ಬೋದು ಅಂತಂದರೆ ಏನು ಮಾಡೋಣ? ಆರ್ ಒನ್ ಈಸ್ ಇಂಟರ್ಚೇಂಜ್ಡ್ ವಿತ್ ಆರ್ ಟು. ಆರ್ ಒನ್ನನ್ನು ಏನು ಮಾಡ್ತಾ ಇದ್ದೀನಿ? ಆರ್ ಟು ಜೊತೆ ಇಂಟರ್ಚೇಂಜ್ ಮಾಡ್ತಾ ಇದ್ದೀನಿ. ಸೊ ವಿ ಗೆಟ್ ಏನಾಗುತ್ತೆ? 1, 3, 2, 5 ಇಸ್ ಈಕ್ವಲ್ ಟು, ಇಲ್ಲೂ ಸಹ ಎಕ್ಸ್ಚೇಂಜ್ ಮಾಡಬೇಕು. ಸೊ 0, 1, 1, 0 ಇಲ್ಲಿ ಎಕ್ಸ್ಚೇಂಜ್ ಮಾಡಲಿಲ್ಲ ಅಂದರೆ ಮತ್ತೆ ತಪ್ಪಾಗತ್ತೆ, ಸರಿನಾ? ಸೊ ಇಲ್ಲೂ ರೋನ ಎಕ್ಸ್ಚೇಂಜ್ ಮಾಡಬೇಕು, ರೈಟ್? ದಿಸ್ ಇಸ್ ದ ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು ಅಂದರೆ ಈ ವ್ಯಾಲ್ಯೂ ಏನಾಗಬೇಕು? 0 ಆಗಬೇಕು. 2 ಅನ್ನೋ ಎಲಿಮೆಂಟ್ ಏನಾಗಬೇಕು? 0 ಆಗಬೇಕು. 2 ಅನ್ನೋ ಎಲಿಮೆಂಟ್ 0 ಆಗಬೇಕು ಅಂದರೆ ಏನು ಮಾಡಬೇಕು? ಆರ್ ಟೂ ಡ್ಯಾಶ್ ಇಂಪ್ಲೈಸ್ ಆರ್ ಟೂ ಮೈನಸ್ ಟ್ವೈಸ್ ಆರ್ ಒನ್. ಆರ್ ಟೂ ಡ್ಯಾಶ್ ಇಂಪ್ಲೈಸ್ ಟ್ವೈಸ್ ಆರ್ ಟೂ ಮೈನಸ್ ಟ್ವೈಸ್ ಆರ್ ಒನ್. ಸೊ ವಿ ಗೆಟ್ 1, 3 ಹಾಗೆ ಇರುತ್ತೆ, 2 - 2 - 1 5 - 2 - R1. ಆರ್ ಒನ್ ಈಸ್ 3, ರೈಟ್? ದೆನ್ ನೆಕ್ಸ್ಟ್ ಸ್ಟೆಪ್ 0, 1 ಹಾಗೆ ಇರುತ್ತೆ, ಆರ್ 2 1 ಹಾಗೆ ಇರುತ್ತೆ, ಮೈನಸ್ ಟ್ವೈಸ್ ಆರ್ ಒನ್. ಆರ್ ಒನ್ ಈಸ್ 0 ಹಿಯರ್. ನೆಕ್ಸ್ಟ್ ಇಲ್ಲಿ 0 - 2 ಆರ್ ಒನ್. ಆರ್ ಒನ್ ಅಂದರೆ 1. ಸೊ ನೆಕ್ಸ್ಟ್ ಸ್ಟೆಪ್ 1, 3, 2 - 2 2 - 2 = 0. ಸೊ 5 - 6 5 - 6 = -1 ಇಸ್ ಈಕ್ವಲ್ ಟು 0, 1 × A. ಎ ಬರೀಬೇಕು. 1 - 2 × 0 2 × 0 = 0 1 - 0 = 1 0 - 2 - 2 × A, ರೈಟ್?
then next step iga illi enagide minus 1 bandide ee minus 1 enagbeku 1 agbeku minus 1 1 agbeku anta navu en maadbeku multiply by minus 1 maadabodu athwa divide by minus 1 maadabodu so en madana r2 dash implies r2 divided by minus 1 maadana into minus 1 maadadru en vyathasa agala right so we get 1 3 0 1 right 0 divided by minus 1 0 na agutte minus 1 divided by minus 1 1 agutte that is equal to 0 1 hage irutte 1 by minus 1 minus 1 agutte minus 2 divided by minus 1 2 agutte into a right 1 3 0 1 agide right next our aim is to eliminate this value ಈ ವ್ಯಾಲ್ಯೂ ಏನಿದೆ ತ್ರೀ ಇದೆ ಈ ತ್ರೀ ಜಾಗದಲ್ಲಿ ಏನಿರಬೇಕು ಝೀರೋ ಇರಬೇಕು ತ್ರೀ ಜಾಗದಲ್ಲಿ ಏನಿರಬೇಕು ಝೀರೋ ಇರಬೇಕು ಝೀರೋ ಬರಬೇಕು ಅಂದರೆ ಏನು ಮಾಡಬೇಕು ನಾನು ಆರ್ ಒನ್ ಡ್ಯಾಶ್ ಆರ್ ಒನ್ನಲ್ಲಿ ಏನಿದೆ ತ್ರೀ ಇದೆ ಆರ್ ಒನ್ ಮೈನಸ್ ಆರ್ ಒನ್ನಲ್ಲಿ ಏನು ಕಳಿಬೇಕು ನಾನು ತ್ರೀ ಟೈಮ್ಸ್ ಆರ್ ಟೂ ಅನ್ನು ಕಳಿಬೇಕು ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ತ್ರೀ ಟೈಮ್ಸ್ ಆರ್ ಟೂ R1 dash implies R1 minus 3 times R2 maadbek. So we get, so 1 minus 3 times 0, 3 minus 3 times 1, 0, 1. That is equal to, so R1 nalli 0 ide minus 3 times R2, R2 jagdali minus 1 ide. Next, 1 minus 3 times R2, R2 ಜಾಗದಲ್ಲಿ ಏನಿದೆ 2 ಇದೆ ದೆನ್ ದಿಸ್ ವ್ಯಾಲ್ಯೂ ಮೈನಸ್ 1 ಹಾಗೆ ಇರುತ್ತೆ 2 ಹಾಗೆ ಇರುತ್ತೆ ಇಂಟು ಇಂಟು ಎ ರೈಟ್ ಸೊ ವಿ ಗೆಟ್ ಏನಾಯಿತು 1 3 ಮೈನಸ್ 3 0 0 1 ಇಸ್ ಈಕ್ವಲ್ ಟು 0 minus 3 into 1 plus 3 1 minus 3 2s are 6 minus 5 minus 1 2 a so that is 1 0 0 1 is equal to 3 minus 5 minus 1 2 into a the, so therefore in conclusion mark 3 3 minus 5 minus 1 2 so is the inverse of capital A the matrix A so 3 minus 5 1 2 is minus 1 2 is the inverse of the given matrix artha aita ಎಕ್ಸ್ಚೇಂಜಿಂಗ್ ಇಲ್ಲಿ ಒಂದು ಸ್ಟೆಪ್ ಜಾಸ್ತಿ ಬರುತ್ತೆ ಒಂದು ಎಕ್ಸ್ಚೇಂಜಿಂಗ್ ಆಮೇಲೆ ರೋ ಆಪರೇಷನ್ ಮತ್ತೊಂದು ರೋ ಆಪರೇಷನ್ ಮತ್ತೊಂದು ರೋ ಆಪರೇಷನ್ ನಾಲ್ಕು ಆಪರೇಷನ್ ಬರುತ್ತೆ ಸೊ ಒಂದು ಎಕ್ಸ್ಚೇಂಜಿಂಗ್ ಅಷ್ಟೇ ಸೊ ದಿಸ್ ಕ್ಯಾರೀಸ್ 3 ಮಾರ್ಕ್ ಕಂಪಲ್ಸರಿ ಕ್ವಶನ್ ನೆಕ್ಸ್ಟ್ ಸ್ವಲ್ಪ ದೊಡ್ಡ ನಂಬರ್ ಇರೋದು ತಗೊಳ್ಳೋಣ ಸೊ ಫೋರ್ತ್ ಪ್ರಾಬ್ಲಮ್ 4 5 3 4 ಈ ಮ್ಯಾಟ್ರಿಕ್ಸ್ನ ಇನ್ವರ್ಸನ್ನು ಮಾಡೋಣ ರೈಟ್ ಇನ್ವರ್ಸ್ ಆಫ್ ದಿಸ್ ಮ್ಯಾಟ್ರಿಕ್ಸ್ ಸೊ ದೆನ್ ಫಸ್ಟ್ ಸ್ಟೆಪ್ ಏನು ತಗೋಬೇಕು ಎ ಇಸ್ ಈಕ್ವಲ್ ಟು ಐ ಎ ಇಸ್ ಈಕ್ವಲ್ ಟು ಐ ಎ ತಗೋಬೇಕು ರೈಟ್ ಸೊ ಎ ಇಸ್ ಈಕ್ವಲ್ ಟು ಐ ಎ ತಗೊಂಡು ಏನು ಮಾಡಬೇಕು ಫಸ್ಟ್ ಸ್ಟೆಪ್ ಎಯನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು 4 5 3 4 ಇಸ್ ಈಕ್ವಲ್ ಟು ಐಡೆಂಟಿಟಿ ಮ್ಯಾಟ್ರಿಕ್ಸ್ 1 0 0 1 ಇಂಟು ಎ ಫಸ್ಟ್ ಸ್ಟೆಪ್ ದೆನ್ ನೆಕ್ಸ್ಟ್ ಸ್ಟೆಪ್ ಸೊ
ಆ ಕೊಟ್ಟಿರೋ ಮ್ಯಾಟ್ರಿಕ್ಸಲ್ಲಿ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಬರೋ ಹಾಗೆ ನಾನು ಸಿಂಪ್ಲಿಫೈ ಮಾಡ್ತಾ ಹೋಗಬೇಕು. ರೈಟ್, ಸಿಂಪ್ಲಿಫೈ ಮಾಡ್ತಾ ಹೇಗೆ ಹೋಗೋದು ಅಂತಂದರೆ ಈ ಎಲಿಮೆಂಟ್ ಏನಾಗಬೇಕು, ಒನ್ ಆಗಬೇಕು. ಒನ್ ಹೇಗೆ ಬರುತ್ತೆ, ಇದರಲ್ಲಿ ಆರ್ ಒನ್ನಲ್ಲಿ ಆರ್ ಟೂ ಕಳೆದ್ರೆ ಒನ್ ಬರುತ್ತೆ. ಸರಿನಾ, ಆರ್ ಒನ್ನಲ್ಲಿ ಆರ್ ಟೂ ಕಳೆದ್ರೆ ಒನ್ ಬರುತ್ತೆ, ಅಥವಾ ಡಿವೈಡೆಡ್ ಬೈ ಫೋರ್ ಮಾಡ್ಕೊಂಡ್ರೆ ಬರುತ್ತೆ. ಡಿವೈಡೆಡ್ ಬೈ ಫೋರ್ ಬೇಕಾದರೂ ಮಾಡ್ಬೋದು. ಇಲ್ಲಿ ಇದೇ ಆಪರೇಷನ್ ಮಾಡಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ, ಗೊತ್ತಾಗ್ತಿದೆಯಲ್ಲ. ಸೊ ನೀವು ಪರ್ಫೆಕ್ಟಾಗಿ ಆರ್ಡರಲ್ಲಿ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸರಿನಾ, ಫಸ್ಟ್ ಇದನ್ನು ಒನ್ ಮಾಡ್ಕೋಬೇಕು, ಆಮೇಲೆ ಇದನ್ನು ಝೀರೋ ಮಾಡಬೇಕು, ಇದು ಒನ್ ಮಾಡಬೇಕು, ಇದು ಝೀರೋ ಮಾಡಬೇಕು. ರೆಗ್ಯುಲರ್ಲಿ ಈ ಪ್ರೊಸೀಜರ್, ಅಥವಾ ಅದಾಗಲಿಲ್ಲ ಅಂದರೆ ಹೀಗೆ ಹೀಗೆ ಇದು ಒನ್ ಮಾಡಿ ಝೀರೋ ಮಾಡಿ ಒನ್ ಮಾಡಿ ಝೀರೋ ಮಾಡಬೇಕು. ರೈಟ್, ಸೊ ರೆಗ್ಯುಲರಾಗಿ ನಾವು ಈ ಪ್ರೊಸೀಜರಲ್ಲಿ ಹೋಗ್ತೀವಿ. ಹಾಗಾಗಿ ಇದನ್ನು ಒನ್ ಮಾಡಬೇಕು. ಒನ್ ಮಾಡಬೇಕು ಅಂದರೆ ಡಿವೈಡ್ ಮಾಡಬೇಡಿ, ಆದಷ್ಟು ಸಬ್ಟ್ರಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಇನ್ನು ತೀರಾ ಆಗೋದೇ ಇಲ್ಲ ಅಂದ ಪಕ್ಷದಲ್ಲಿ ನೀವು ಡಿವೈಡ್ ಮಾಡಬೇಕು. ರೈಟ್, ಸೊ ಫಸ್ಟ್ ಸ್ಟೆಪ್ ಏನಾಗುತ್ತೆ ಅಂದರೆ ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಆರ್ ಟು. ಆರ್ ಒನ್ನಲ್ಲಿ ಆರ್ ಟು ಅನ್ನು ಕಳೀತಾ ಇದ್ದೀನಿ. ಆರ್ ಒನ್ನಲ್ಲಿ ಆರ್ ಟು ಕಳೆದ್ರೆ ಫೋರ್ ಮೈನಸ್ ತ್ರೀ, ಫೈವ್ ಮೈನಸ್ ಫೋರ್, ತ್ರೀ ಫೋರ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಝೀರೋ, ಝೀರೋ ಮೈನಸ್ ಒನ್, ಝೀರೋ ಒನ್ ಇಂಟು ಎ. ಆರ್ ಒನ್ನಲ್ಲಿ ಆರ್ ಟು, ಆರ್ ಒನ್ನಲ್ಲಿ ಆರ್ ಟು. ಸೊ ದಟ್ ಈಸ್ ಫೋರ್ ಮೈನಸ್ ತ್ರೀ ಒನ್, ಫೈವ್ ಮೈನಸ್ ಫೋರ್ ಒನ್, ತ್ರೀ ಫೋರ್ ರೈಟ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಝೀರೋ ಒನ್ ಮೈನಸ್ ಒನ್, ಝೀರೋ ಮೈನಸ್ ಒನ್ ಇಂಟು ಎ. ರೈಟ್, ಸೊ ಇಲ್ಲಿ ಒನ್ ಬಂತು. ಒನ್ ಬಂದಾದಮೇಲೆ ಇದೇನು ಮಾಡಬೇಕು, ಝೀರೋ ಮಾಡಬೇಕು. ಈ ಎಲಿಮೆಂಟ್ ಝೀರೋ ಆಗಬೇಕು ಅಂದರೆ ಏನು ಮಾಡಬೇಕು, ಆರ್ ಟು ಡ್ಯಾಶ್ ಇಂಪ್ಲೈಸ್ ಆರ್ ಟು ಡ್ಯಾಶ್ ಇಂಪ್ಲೈಸ್ ಆರ್ ಟೂನಲ್ಲಿ ಏನು ಮಾಡಬೇಕು, ತ್ರೀ ಟೈಮ್ಸ್ ಆರ್ ಒನ್ ಮಾಡಬೇಕು. ಆರ್ ಟು ಮೈನಸ್ ತ್ರೀ ಟೈಮ್ಸ್ ಆರ್ ಒನ್ ಮಾಡಬೇಕು, ಅಂದರೆ ತ್ರೀನಲ್ಲಿ ತ್ರೀ ಕಳೆದ್ರೆ ಝೀರೋ ಬಂದುಬಿಡತ್ತೆ. ಸೊ ಏನು ಮಾಡೋಣ ಈಗ, ಸೊ ಒನ್ ಹಾಗೆ ಇರುತ್ತೆ, ಒನ್ ಹಾಗೆ ಇರುತ್ತೆ, ತ್ರೀ ಮೈನಸ್ ತ್ರೀ ಟೈಮ್ಸ್ ಒನ್ ಸಾರಿ ಫೋರ್ ಮೈನಸ್ ತ್ರೀ ಟೈಮ್ಸ್ ಒನ್ ದಟ್ ಈಸ್ ಈಕ್ವಲ್ ಟು ಒನ್ ಮೈನಸ್ ಒನ್ ಹಾಗೆ ಇರುತ್ತೆ. ಆರ್ ಟು ಝೀರೋ ಮೈನಸ್ ತ್ರೀ ಟೈಮ್ಸ್ ಆರ್ ಒನ್, ಆರ್ ಒನ್ ಈಸ್ ಒನ್. ಅದೇ ಥರ ಆರ್ ಟೂನಲ್ಲಿ ಮೈನಸ್ ಒನ್ ಇದೆ, ಮೈನಸ್ ಆಫ್ ತ್ರೀ ಇಂಟು ಮೈನಸ್ ಒನ್ ಇಂಟು ಎ. ರೈಟ್, ದೆನ್ ನೆಕ್ಸ್ಟ್ ಸ್ಟೆಪ್ ಒನ್ ಒನ್, ತ್ರೀ ಮೈನಸ್ ತ್ರೀ ಝೀರೋ, ಫೋರ್ ಮೈನಸ್ ತ್ರೀ ಒನ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಒನ್. ಸೊ ಮೈನಸ್ ತ್ರೀ ಝೀರೋ ಮೈನಸ್ ತ್ರೀ ಮೈನಸ್ ಒನ್ ಮೈನಸ್ ಆಫ್ ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ತ್ರೀ ಮೈನಸ್ ಒನ್ ಮೈನಸ್ ಟು ಇಂಟು ಎ. ರೈಟ್, ದೆನ್ ನೆಕ್ಸ್ಟ್ ಸ್ಟೆಪ್, ಇದು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಆಗಬೇಕು ಅಂದರೆ ಒನ್ ಝೀರೋ ಒನ್ ಬಂದಿದೆ, ಈ ಎಲಿಮೆಂಟ್ ಏನಾಗಬೇಕು, ಝೀರೋ ಆಗಬೇಕು. ಆ ಎಲಿಮೆಂಟ್ ಝೀರೋ ಆಗೋಕ್ಕೆ ಏನು ಮಾಡಬೇಕು, ಈ ಎಲಿಮೆಂಟ್ ಝೀರೋ ಆಗಬೇಕು. ಈ ಎಲಿಮೆಂಟ್ ಝೀರೋ ಆಗಲಿಕ್ಕೆ ಸೊ ಆರ್ ಒನ್ನಲ್ಲಿ ಆರ್ ಟು ಅನ್ನು ಕಳಿಬೇಕು, ಆರ್ ಒನ್ನಲ್ಲಿ ಆರ್ ಟು ಕಳಿಬೇಕು. ದಟ್ ಈಸ್ ಆರ್ ಟು ಡ್ಯಾಶ್ ಸಾರಿ ಆರ್ ಒನ್ನಲ್ಲಿ ಕಳಿಬೇಕು. ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಆರ್ ಟು, ಆರ್ ಒನ್ ಮೈನಸ್ ಆರ್ ಟು. ಸೊ ಏನಾಗತ್ತಿದು, ಸೊ ವಿ ಗೆಟ್ ಒನ್ ಮೈನಸ್ ಝೀರೋ, ಒನ್ ಮೈನಸ್ ಒನ್ ಝೀರೋ ಒನ್ ಇಸ್ ಈಕ್ವಲ್ ಟು ಒನ್. ಸೊ ಒನ್ ಮೈನಸ್ ಆರ್ ಒನ್ ಮೈನಸ್ ಆರ್ ಟು, ಆರ್ ಒನ್ ಮೈನಸ್ ಮೈನಸ್ ತ್ರೀ, ಆರ್ ಒನ್ ಮೈನಸ್ ಒನ್ ಮೈನಸ್ ಆಫ್ ಮೈನಸ್ ಟು ಮೈನಸ್ ತ್ರೀ ಮೈನಸ್ ಟು ಇಂಟು ಎ. ಸೊ ದ ಮ್ಯಾಟ್ರಿಕ್ಸ್ ವಿಲ್ ಬಿಕಮ್ ಒನ್ ಝೀರೋ ಝೀರೋ ಒನ್ ದಟ್ ಈಸ್ ಈಕ್ವಲ್ ಟು ಒನ್ ಮೈನಸ್ ಆಫ್ ಮೈನಸ್ ತ್ರೀ ಫೋರ್, ಮೈನಸ್ ಒನ್ ಮೈನಸ್ ಒನ್ ಪ್ಲಸ್ ಟು, ಮೈನಸ್ ಒನ್ ಪ್ಲಸ್ ಟು ಒನ್, ಮೈನಸ್ ತ್ರೀ ಮೈನಸ್ ಟು ಇಂಟು ಎ. ಸೊ ಒನ್ ಝೀರೋ ಝೀರೋ ಒನ್ ಇಸ್ ಈಕ್ವಲ್ ಟು ಫೋರ್, ಮೈನಸ್ ತ್ರೀ ಮೈನಸ್ ಟು ಒನ್ ಇಂಟು ಎ.
ನಿಮಿಷ ಏನಾಯಿತು ಒನ್ ಇದೆ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಏನು ಮಾಡಿಲ್ಲ ಸೊ ಇಲ್ಲಿ ಏನಿದೆ ಒನ್ ಮೈನಸ್ ಒನ್ ಝೀರೋ ಸಾರಿ ಇಲ್ಲಿ ಪ್ಲಸ್ ಒನ್ ಇದೆ ರೈಟ್ ಇಲ್ಲಿ ಪ್ಲಸ್ ಒನ್ ಸೊ ಇಲ್ಲಿ ಪ್ಲಸ್ ಒನ್ ಆದರೆ ಇದು ಪ್ಲಸ್ ಒನ್ ಆಗುತ್ತೆ ಸಾರಿ ಇದು ಮೈನಸ್ ಇರುತ್ತೆ ಇದು ಪ್ಲಸ್ ಒನ್ ಆಗುತ್ತೆ ಇದು ಒನ್ ಪ್ಲಸ್ ತ್ರೀ ಒನ್ ಪ್ಲಸ್ ತ್ರೀ ಮೈನಸ್ ಆಫ್ ಮೈನಸ್ ಪ್ಲಸ್ ತ್ರೀ ಫೋರ್ ಆಗುತ್ತೆ ಸೊ ಅದು ಫೋರ್ ಆದರೆ ಇದು ಫೋರ್ ಆಗುತ್ತೆ ಇದು ಸಹ ಫೋರ್ ಆಗುತ್ತೆ ಸೊ ಫೋರ್ ಫೋರ್ ಸರಿ ಆಯಿತು ಇದು ಈ ಎಲಿಮೆಂಟ್ ಮತ್ತೆ ತಪ್ಪಾಗಿದೆ ಇದೇನಾಗಿದೆ ನೋಡೋಣ ಸೊ ದಟ್ ಈಸ್ ಮೈನಸ್ ಒನ್ ಸೊ ಆರ್ ಒನ್ ಇಂಪ್ಲೈಸ್ ಆರ್ ಒನ್ ಅಂದರೆ ಮೈನಸ್ ಒನ್ ಮೈನಸ್ ಆರ್ ಟು ಆರ್ ಟು ಅಂದರೆ ಫೋರ್ ಆಗುತ್ತೆ ಮೈನಸ್ ಒನ್ ಮೈನಸ್ ಫೋರ್ ಈಸ್ ಮೈನಸ್ ಫೈವ್ ಸೊ ದಟ್ ಈಸ್ ಫೋರ್ ಮೈನಸ್ ಫೈವ್ ಮೈನಸ್ ತ್ರೀ ಫೋರ್ ಈಸ್ ದ ಇನ್ವರ್ಸ್ ಆಫ್ ದ ಮ್ಯಾಟ್ರಿಕ್ಸ್ ದೆರ್ ಫೋರ್ ಫೋರ್ ಮೈನಸ್ ಫೈವ್ ಮೈನಸ್ ತ್ರೀ ಫೋರ್ ಈಸ್ ದ ಇನ್ವರ್ಸ್ ಆಫ್ ಇನ್ವರ್ಸ್ ಆಫ್ ಕ್ಯಾಪಿಟಲ್ ಎ ಹೆನ್ಸ್ ದ ಸೊಲ್ಯೂಷನ್ ಅರ್ಥ ಆಗಿದೆಯಾ ಸೊ ಇದು ಟೂ ಕ್ರಾಸ್ ಟೂ ಮ್ಯಾಟ್ರಿಕ್ಸ್ಗೆ ಇದು ಟೂ ಕ್ರಾಸ್ ಟೂ ಮ್ಯಾಟ್ರಿಕ್ಸ್ಗೆ ಎಲಿಮೆಂಟ್ರಿ ರೋ ಆಪರೇಷನ್ಸ್ ಆಗಿ ಇದೇ ತ್ರೀ ಕ್ರಾಸ್ ತ್ರೀ ಮ್ಯಾಟ್ರಿಕ್ಸ್ಗೆ ಸಹ ನೀವು ಎಲಿಮೆಂಟರಿ ರೋ ಆಪರೇಷನ್ಸನ್ನು ಮಾಡ್ತಾ ಹೋಗ್ಬೋದು ಸೊ ಆದರೆ ಕೇರ್ಫುಲ್ಲಾಗಿ ಮಾಡ್ತಾ ಹೋಗಬೇಕು ಯಾಕೆಂದರೆ ಅಲ್ಲಿ ಪ್ರಾಬ್ಲಮ್ಸ್ ಸ್ವಲ್ಪ ದೊಡ್ಡದಾಗಿರುತ್ತೆ ಆಪರೇಷನ್ಸ್ ಜಾಸ್ತಿ ಮಾಡಬೇಕಾಗತ್ತೆ ಸೊ ಪ್ರೊಸೀಜರ್ ಇದೇನೆ ಒಂದು ಪ್ರಾಬ್ಲಮ್ನ ತೋರಿಸ್ತೀನಿ ಮಿಕ್ಕ ಪ್ರಾಬ್ಲಮ್ಸನ್ನು ನೀವು ಮನೆಯಲ್ಲಿ ಸಾಲ್ವ್ ಮಾಡ್ಕೊಳ್ಳಿ ಎಕ್ಸಾಮಲ್ಲಿ ತ್ರೀ ಕ್ರಾಸ್ ತ್ರೀ ಮ್ಯಾಟ್ರಿಕ್ಸ್ನ ಪ್ರಾಬ್ಲಮನ್ನು ಕೇಳಲ್ಲ ಕೇಳಿದ್ರೆ ಟೂ ಕ್ರಾಸ್ ಟೂ ಮ್ಯಾಟ್ರಿಕ್ಸಿಂದ ಪ್ರಾಬ್ಲಮ್ಸನ್ನು ಕೇಳೋದು ಸೊ ಹಾಗಾಗಿ ಒಂದು ಪ್ರಾಬ್ಲಮನ್ನು ಮಾತ್ರ ಮಾಡಿ ತೋರಿಸ್ತೀನಿ ಕರೆಕ್ಟಾಗಿ ನೋಡ್ಕೊಳ್ಳಿ ಫಸ್ಟ್ ಪ್ರಾಬ್ಲಮ್ ಝೀರೋ ಒನ್ ಟೂ ಒನ್ ಟೂ ತ್ರೀ ತ್ರೀ ಒನ್ ಒನ್ ದಿಸ್ ಇಸ್ ದ ಗಿವನ್ ಮ್ಯಾಟ್ರಿಕ್ಸ್ ಫೈಂಡ್ ದ ಇನ್ವರ್ಸ್ ಆಫ್ ದ ಗಿವನ್ ದಿಸ್ ಗಿವನ್ ಮ್ಯಾಟ್ರಿಕ್ಸ್ ಬೈ ಎಲಿಮೆಂಟರಿ ರೋ ಆಪರೇಷನ್ಸ್ ಎಲಿಮೆಂಟರಿ ರೋ ಆಪರೇಷನ್ಸನ್ನು ಮಾಡಿ ಇನ್ವರ್ಸನ್ನು ಫೈಂಡ್ ಔಟ್ ಮಾಡಬೇಕು ಹೌ ಟು ಫೈಂಡ್ ದ ಇನ್ವರ್ಸ್ ಆಫ್ ದಿಸ್ ಮ್ಯಾಟ್ರಿಕ್ಸ್ ಅಂತ ಕೇಳಿದ್ರೆ ಸೊ ಏನು ಮಾಡಬೇಕು ಫಸ್ಟ್ ಸ್ಟೆಪ್ ಎ ಇಸ್ ಈಕ್ವಲ್ ಟು ಐ ಎ ಬರ್ಕೋಬೇಕು ಎ ಇಸ್ ಈಕ್ವಲ್ ಟು ಐ ಎ ಸೊ ಎ ಮ್ಯಾಟ್ರಿಕ್ಸ್ ಏನು ಝೀರೋ ಒನ್ ಟೂ ಒನ್ ಟೂ ತ್ರೀ ತ್ರೀ ಒನ್ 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 ಟೂ ತ್ರೀ ತ್ರೀ ಒನ್ ಒನ್ ಸರಿ ಇದೆ ದೆನ್ ಇಸ್ ಈಕ್ವಲ್ ಟು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಆಫ್ ತ್ರೀ ಕ್ರಾಸ್ ತ್ರೀ ಐಡೆಂಟಿಟಿ ಮ್ಯಾಟ್ರಿಕ್ಸ್ ಆಫ್ ಆರ್ಡರ್ ತ್ರೀ ಝೀರೋ ಒನ್ ಝೀರೋ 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 ಒನ್ ಆಗಿ ಮಾಡಬೇಕು ಇಂಟು ಎ ರೈಟ್ ಕೇರ್ಫುಲ್ಲಾಗಿ ಮಾಡಿ ಏಕೆಂದರೆ ಇದು ನೋಡಲಿಕ್ಕೆ ತುಂಬ ಸಿಂಪಲ್ ಆಗುತ್ತೆ ನಾವು ಎಕ್ಸಾಮಲ್ಲಿ ಮಾಡ್ತಾ ಕೂತಾಗ ನೋಡದೆ ಮಾಡ್ತಾ ಕೂತಾಗ ಎಲ್ಲ ಎಡವಟ್ ಆಗ್ತಾ ಹೋಗುತ್ತೆ ಅದಕ್ಕೆ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ ಸೊ ದೆನ್ ಈಗ ನಮ್ಮ ಕೆಲಸ ಏನು ಅಂತಂದರೆ ಈ ಮ್ಯಾಟ್ರಿಕ್ಸ್ ಏನಾಗಬೇಕು ಒನ್ ಝೀರೋ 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 ಒನ್ ಝೀರೋ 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 ಒನ್ ಬರೋ ಹಾಗೆ ನಾವು ಮಾಡಬೇಕು ರೈಟ್ ಸೊ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಈ ಎಲಿಮೆಂಟ್ ಏನಾಗಬೇಕು ಝೀರೋ ಆಗಬೇಕು ಸಾರಿ ಒನ್ ಆಗಬೇಕು ಈ ಎಲಿಮೆಂಟ್ ಏನಾಗಬೇಕು ಒನ್ ಆಗಬೇಕು ಒನ್ ಆಗಬೇಕು ಅಂದರೆ ಏನು ಮಾಡೋಣ ಈ ಎರಡನ್ನು ಎಕ್ಸ್ಚೇಂಜ್ ಮಾಡೋಣ ಫಸ್ಟ್ ಸ್ಟೆಪ್ ಏನು ಮಾಡೋಣ ಈ ಎರಡನ್ನು ಎಕ್ಸ್ಚೇಂಜ್ ಮಾಡೋಣ ಸೊ ಆರ್ ಟೂ ಈಸ್ ಎಕ್ಸ್ಚೇಂಜ್ಡ್ ವಿತ್ ಆರ್ ಒನ್ ಸಿಂಗಲ್ ಆರೋ ಮಾರ್ಕ್ ಹಾಕಬೇಡಿ ಸಿಂಗಲ್ ಆರೋ ಮಾರ್ಕ್ ಹಾಕಿದ್ರೆ ನೀವು ಎಕ್ಸ್ಚೇಂಜ್ ಮಾಡ್ತಿದ್ದೀರಾ ಅಂತ ಗೊತ್ತಾಗಲ್ಲ ಆರ್ ಒನ್
implies and implied by erdu kade arrow mark haki exchange maadi so we get 1 2 3 0 1 2 3 1 1 first step illu saha exchange maadbeku ee erdu row alli so 0 1 0 1 0 0 0 0 1 into a athaita this is the first step next step en maadbeku andre illi 1 aitu illi 0 0 barbeku illi 0 1 0 barbeku illi 0 0 1 barbeku next step nav en maadbeku illi 3 idiyala ee 3 jagadalli 0 baro hage nav operate maadbeku illi 3 jagadalli 0 barbeku andre en maadbeku ee a 3 dash implies r3 minus r3 nalli 3 times r1 kalad bedana 3 times r1 kalad bedana so we get en barut namge 1 2 3 hage irutte 0 1 2 saha hage irutte 3 minus 3 3 minus 3 0 agutte 3 minus 3 0 agutte next 1 r3 nalli 1 ide 1 minus 3 times r1 1 minus 3 2s are 6 1 minus 6 is minus 5 illi step galana barita illa next 1 r3 nalli 1 minus 3 times r1 3 times r1 andre 1 minus 3 3 is a 9 1 minus 9 is minus 8 is equal to iga r3 r1 hage irutte 1 0 1 0 1 0 0 next r3 0 minus 3 times r1 3 times 0 is 0 illu 0 barutte next r3 nalli 0 ide minus 3 times r1 minus 3 agutte then r3 nalli 1 ide 1 minus 0 1 that is equal to a so next iga ಏನಾಯ್ತು 1 0 0 ಆಯ್ತು ಈಗ ನಮ್ಮ ಕೆಲಸ ಈ ಎಲಿಮೆಂಟ್ ಅನ್ನು 0 ಮಾಡಬೇಕು ಏನು ಮಾಡಬೇಕು ನಾವಿಲ್ಲಿ ಮೈನಸ್ 5 ಇದೆಯಲ್ಲ ಆ ಥರ್ಡ್ ರೋ ಸೆಕೆಂಡ್ ಎಲಿಮೆಂಟ್ ಥರ್ಡ್ ರೋ ಸೆಕೆಂಡ್ ಎಲಿಮೆಂಟ್ ಮೈನಸ್ 5 ಇದೆಯಲ್ಲ ಆ ಮೈನಸ್ 5 ಅನ್ನು ಏನು ಮಾಡಬೇಕು ನಾನು 0 ಮಾಡಬೇಕು ಹೇಗೆ ಮಾಡೋದು 0 ನ ಅಂತ ಕೇಳಿದ್ರೆ ಡಿವೈಡೆಡ್ ಬೈ ಮಾಡ್ಬೋದು ಒಂದು ಸ್ಟೆಪ್ ಆಯ್ತಾ ಡಿವೈಡೆಡ್ ಬೈ ಮಾಡಿದ್ರೆ ಇನ್ನೂ ಫ್ರ್ಯಾಕ್ಷನ್ ಬರುತ್ತೆ ಸುಮಾರಷ್ಟು ಸ್ಟೆಪ್ಸ್ ಇದೆ ನಮಗೆ ಮಾಡಲಿಕ್ಕೆ ಫ್ರ್ಯಾಕ್ಷನ್ ಬರೆದ್ರೆ ಸಬ್ಟ್ರಾಕ್ಷನ್ ಅಡಿಷನ್ ಮಾಡೋದು ಕಷ್ಟ ಸರಿನಾ ಹಾಗಾಗಿ ನಾನು ಇದನ್ನೇನು ಮಾಡ್ತೀನಿ ಅಂದರೆ r3 ಡ್ಯಾಶ್ ಅನ್ನು ಈ ಮೈನಸ್ 5 ಇದೆಯಲ್ಲ ಈ 1 ಇದೆಯಲ್ಲ ಇದಕ್ಕೆ 5 ಅನ್ನು ಮಲ್ಟಿಪ್ಲೈ ಮಾಡಿ ಆ್ಯಡ್ ಮಾಡಿಬಿಡ್ತೀನಿ ರೈಟ್ ಏನು ಮಾಡ್ತೀನಿ ಕರೆಕ್ಟಾಗಿ ನೋಡ್ಕೊಳ್ಳಿ r3 ಡ್ಯಾಶ್ ಇಂಪ್ಲೈಸ್ r3 plus 5 ಟೈಮ್ಸ್ r2 r3 plus 5 times r2 ಇದನ್ನು ಮಾಡ್ತಾ ಇದ್ದೆ ಸೊ ಏನಾಗತ್ತೆ 1 2 3 ಹಾಗೆ ಇರುತ್ತೆ 0 ಪ್ಲಸ್ 5 ಟೈಮ್ಸ್ 0 r2 ಪ್ಲಸ್ 5 ಟೈಮ್ಸ್ r2 ಸಾರಿ r3 ಡ್ಯಾಶ್ ಅಲ್ವಾ ಸಾರಿ r2 ಮಾಡ್ತಾ ಇದ್ದೆ ಸಾರಿ r2 ಹಾಗೆ ಇರುತ್ತೆ ಹಾಗೆ ಬರ್ಕೊಳ್ಳಿ 0 1 2 r3ಗೆ ಆಪರೇಟ್ ಮಾಡ್ತಾ ಇರೋದು 0 ಪ್ಲಸ್ 5 ಟೈಮ್ಸ್ 0 ಮೈನಸ್ 5 ಪ್ಲಸ್ 5 ಟೈಮ್ಸ್ 1 ನೆಕ್ಸ್ಟ್ ಮೈನಸ್ 8 ಪ್ಲಸ್ 5 ಟೈಮ್ಸ್ 2 ಇಸ್ ಈಕ್ವಲ್ ಟು ಇಲ್ಲಿ ಆಪರೇಷನ್ 0 1 0 1 0 0 ಥರ್ಡ್ ರೋ ಆಪರೇಷನ್ ಮಾಡ್ತಾ ಕರೆಕ್ಟಾಗಿ ಮಾಡಬೇಕು 0 ಪ್ಲಸ್ 5 ಟೈಮ್ಸ್ r2 ಅಂದರೆ 1 ಇದೆ ಇಲ್ಲಿ ರೈಟ್ ನೆಕ್ಸ್ಟ್ r3ನಲ್ಲಿ ಮೈನಸ್ 3 ಇದೆ ಪ್ಲಸ್ 5 ಟೈಮ್ಸ್ r2 0 ರೈಟ್ ನೆಕ್ಸ್ಟ್ 1 ಪ್ಲಸ್ 5 ಟೈಮ್ಸ್ 0 ಇಂಟು ಎ ಸೊ ವಾಟ್ ಹ್ಯಾಪನ್ಸ್ ಟು ದಿಸ್ ಮ್ಯಾಟ್ರಿಕ್ಸ್ ಸೊ 1 2 3 0 1 2 so 0 minus 5 plus 5 0 5 2s are 10
10 minus 8, 2 is equal to 0, 1, 0, 1, 0, 0, 5, minus 3, 1 into A. Right? So, again I do 1, 0, 0, 0. ಇಲ್ಲಿ ಏನಾಗಬೇಕು, ಇದು ಒನ್ ಆಗಬೇಕು, ರೈಟ್, ಇದು ಒನ್ ಆಗಬೇಕು, ಇದು ಝೀರೋ ಆಗಬೇಕು, ಇದು ಝೀರೋ ಆಗಬೇಕು, ಇದು ಝೀರೋ ಆಗಬೇಕು. ಇನ್ನೂ ಅಷ್ಟು ಸ್ಟೆಪ್ ಇದೆ ನಮಗೆ, ರೈಟ್. ಸೊ ಇದು ಒನ್ ಮಾಡಬೇಕು ಅಂತಂದರೆ ಡಿವೈಡೆಡ್ ಬೈ ಟೂ ಮಾಡಲೇಬೇಕು. ಏನು ಮಾಡಬೇಕು ಅಂದರೆ ಅದು ಡಿವೈಡೆಡ್ ಬೈ ಟೂ ಮಾಡಲೇಬೇಕು, ರೈಟ್. ಸೊ ಟೂ ಮಾಡ್ಕೊಂಡ್ಬಿಟ್ರೆ ಫ್ರ್ಯಾಕ್ಷನ್ ಬಂದುಬಿಡುತ್ತೆ. ಫ್ರ್ಯಾಕ್ಷನ್ ಬಂದರೆ ಮತ್ತೆ ಸಮಸ್ಯೆ ಆಗುತ್ತೆ, ನೋಡೋಣ. ಸೊ ಇಲ್ಲಿ ಏನು ಮಾಡಬೇಕು ಅಂದರೆ ಆರ್ ತ್ರೀ ಡ್ಯಾಶ್ ಇಂಪ್ಲೈಸ್ ಆರ್ ತ್ರೀ ಡಿವೈಡೆಡ್ ಬೈ ಟೂ, ಆರ್ ತ್ರೀ ಡಿವೈಡೆಡ್ ಬೈ ಟೂ, ರೈಟ್. ಸೊ ಏನಾಗುತ್ತೆ, ಒನ್ ಟೂ ತ್ರೀ, ಝೀರೋ ಒನ್ ಟೂ, ಝೀರೋ ಝೀರೋ ಒನ್, ದಟ್ ಈಸ್ ಈಕ್ವಲ್ ಟು ಈಗ 0, 1, 0, 1, 0, 0, 5 by 2, minus 3 by 2, 1 by 2 into A, ರೈಟ್. ಈಗ ನಮ್ಮ ಕೆಲಸ ಏನು ಅಂದರೆ ಇದು 0, ಇದು 0, ಇದು 0 ಆಗಬೇಕು. ಈ ಮೂರು ಎಲಿಮೆಂಟ್ 0 ಆಗಬೇಕು. ಹಾಗೆ ನಾನು ಆಪರೇಟ್ ಮಾಡ್ತಾ ಹೋಗಬೇಕು. ಏನು ಮಾಡಬೇಕು ಆಪರೇಟ್ ಮಾಡೋದು ಅಂತಂದರೆ, ಈ ಎಲಿಮೆಂಟ್ 0 ಆಗಬೇಕು. ಈ ಎಲಿಮೆಂಟ್ 0 ಆಗಬೇಕು ಅಂದರೆ ಇದರಲ್ಲಿ ಈ ರೋನಲ್ಲಿ ಈ ರೋನ್ನು ಕಳಿಬೇಕು, ರೈಟ್. ಆರ್ ಟು ಡ್ಯಾಶ್, ಆರ್ ಟು ಡ್ಯಾಶ್ ಇಂಪ್ಲೈಸ್ ಆರ್ ಟು ಮೈನಸ್ ಟ್ವೈಸ್ ಆರ್ ತ್ರೀ, ರೈಟ್. ಆರ್ ಟು ಡ್ಯಾಶ್, ಆರ್ ಟು ಡ್ಯಾಶ್ ಆರ್ ಟು ಡ್ಯಾಶ್ ಇಂಪ್ಲೈಸ್ ಆರ್ ಟು ಮೈನಸ್ ಟ್ವೈಸ್ ಆರ್ ತ್ರೀ, ರೈಟ್. ಆರ್ ಟು ಡ್ಯಾಶ್ ಇಂಪ್ಲೈಸ್ ಆರ್ ಟು ಮೈನಸ್ ಟ್ವೈಸ್ ಆರ್ ತ್ರೀ. ಸೊ ಏನು ಮಾಡ್ಬೋದು, ಸೊ ದಿಸ್ ಬಿಕಮ್ಸ್ ಒನ್ ಟೂ ತ್ರೀ, ಆರ್ ಟು ಮೈನಸ್ ಟ್ವೈಸ್ ಆರ್ ತ್ರೀ, ಝೀರೋ ಮೈನಸ್ ಝೀರೋ ಝೀರೋ ಆಯಿತು, ಒನ್ ಮೈನಸ್ ಟ್ವೈಸ್ ಆರ್ ತ್ರೀ ಒನ್ನೇ ಆಗುತ್ತೆ, ಟೂ ಮೈನಸ್ ಟೂ ಝೀರೋ ಆಗುತ್ತೆ, ಇದು ಝೀರೋ ಝೀರೋ ಒನ್ ಆಗುತ್ತೆ, ಇಸ್ ಈಕ್ವಲ್ ಟು. ಸೊ ಫಸ್ಟ್ ಸ್ಟೆಪ್ ಹಾಗೆ ಇರುತ್ತೆ, ಝೀರೋ ಒನ್ ಝೀರೋ, ನೆಕ್ಸ್ಟ್ ಆರ್ ಟು ಒನ್ ಮೈನಸ್ ಟ್ವೈಸ್ ಫೈವ್ ಬೈ ಟು, ಟೂ ಇಂಟು ಫೈವ್ ಬೈ ಟು, ಝೀರೋ ಮೈನಸ್ ಕರೆಕ್ಟಾಗಿ ಬರ್ಕೋಬೇಕು ಎಲಿಮೆಂಟ್ಸು, ಯಾಕೆಂದರೆ ಒಂದು ಎಲಿಮೆಂಟ್ ತಪ್ಪಾದರೂ ಮುಂದಿಂದೆಲ್ಲ ತಪ್ಪಾಗ್ಬಿಡುತ್ತೆ. ಆರ್ ಟು ಅಂತಂದರೆ ಝೀರೋ ಮೈನಸ್ ಟ್ವೈಸ್ ತ್ರೀ ಬೈ ಟು, ನೆಕ್ಸ್ಟ್ ಆರ್ ಟು ಅಂದರೆ ಝೀರೋ ಮೈನಸ್ ಟ್ವೈಸ್ ಒನ್ ಬೈ ಟು, ನೆಕ್ಸ್ಟ್ ಆರ್ ತ್ರೀ ಹಾಗೆ ಇರುತ್ತೆ, ಫೈವ್ ಬೈ ಟು ಮೈನಸ್ ತ್ರೀ ಬೈ ಟು ಒನ್ ಬೈ ಟು ಇಂಟು ಎ. ಸೊ ದಿಸ್ ಬಿಕಮ್ಸ್, ಸೊ ಇದನ್ನು ಮತ್ತೆ ಇಲ್ಲಿ ಬರೀತಾ ಇದ್ದೀನಿ. ನೆಕ್ಸ್ಟ್ ಮ್ಯಾಟ್ರಿಕ್ಸ್ ವಿಲ್ ಬಿಕಮ್, ಮ್ಯಾಟ್ರಿಕ್ಸ್ ವಿಲ್ ಬಿಕಮ್ ಝೀರೋ ಟೂ ತ್ರೀ, ಝೀರೋ ಒನ್ ಝೀರೋ, ಝೀರೋ ಝೀರೋ ಒನ್, ರೈಟ್. ನೆಕ್ಸ್ಟ್ ಇಸ್ ಈಕ್ವಲ್ ಟು ಝೀರೋ ಒನ್ ಝೀರೋ, ಒನ್ ಮೈನಸ್ ಈ ಟು, ಈ ಟು ಕ್ಯಾನ್ಸಲ್ ಆಗುತ್ತೆ, ಒನ್ ಮೈನಸ್ ಫೈವ್ ಅಂದರೆ ಮೈನಸ್ ಫೋರ್, ಒನ್ ಮೈನಸ್ ಫೈವ್ ಮೈನಸ್ ಫೋರ್, ಟು ಟು ಕ್ಯಾನ್ಸಲ್ ಆಗುತ್ತೆ ಮೈನಸ್ ತ್ರೀ, ಟು ಟು ಕ್ಯಾನ್ಸಲ್ ಆಗಿ ಮೈನಸ್ ಒನ್ ಉಳಿಯುತ್ತೆ, ಮತ್ತೆ ಉಳಿಯೋದು ಫೈವ್ ಬೈ ಟು ಮೈನಸ್ ತ್ರೀ ಬೈ ಟು ಒನ್ ಬೈ ಟು, ಇಷ್ಟು ಉಳಿಯುತ್ತೆ ಇಂಟು ಎ. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂದರೆ ಈ ಎಲಿಮೆಂಟ್ ಏನಾಗಬೇಕು, ಝೀರೋ ಆಗಬೇಕು. ಈ ಎಲಿಮೆಂಟ್ ಝೀರೋ ಆಗಬೇಕು, ಆಮೇಲೆ ಈ ಎಲಿಮೆಂಟ್ ಸಾರಿ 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 ಒನ್
1, 2, 3, 0, 1, 0, 0, 0, 1. So, ಈಗ ನೆಕ್ಸ್ಟ್ ಈ ಎಲಿಮೆಂಟ್ ಜೀರೋ ಆಗಬೇಕು ಮತ್ತು ಈ ಎಲಿಮೆಂಟ್ ಜೀರೋ ಆಗಬೇಕು, ಇನ್ನು ಎರಡು ಸ್ಟೆಪ್ ಇದೆ ನಮಗೆ. ಸೊ ಏನು ಮಾಡಬೇಕು ಅಂದರೆ, ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ತ್ರೀ ಟೈಮ್ಸ್ ಆರ್ ತ್ರೀ. ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ನಲ್ಲಿ ತ್ರೀ ಟೈಮ್ಸ್ ಆರ್ ತ್ರೀಯನ್ನು ಕಳಿಬೇಕು. ಸೊ ಏನಾಗುತ್ತೆ, ಸೊ ಒನ್ನಲ್ಲಿ ತ್ರೀ ಟೈಮ್ಸ್ ಜೀರೋ ಕಳೆದ್ರೆ ಒಂದೇ ಉಳಿಯುತ್ತೆ, ಟೂನಲ್ಲಿ ತ್ರೀ ಟೈಮ್ಸ್ ಜೀರೋ ಕಳೆದ್ರೆ ಟೂನೇ ಉಳಿಯುತ್ತೆ, ತ್ರೀ ಟೈಮ್ಸ್ ತ್ರೀನಲ್ಲಿ ತ್ರೀ ಕಳೆದ್ರೆ ಜೀರೋ ಉಳಿಯುತ್ತೆ. ಸರಿನಾ? ಗೊತ್ತಾಗಲಿಲ್ಲ ಅಂದರೆ ಸ್ಟೆಪ್ನ ನೀಟಾಗಿ ಬರ್ಕೊಂಡು ಮಾಡಿ. ಸೊ ನಾನಿಲ್ಲಿ ಬೋರ್ಡಲ್ಲಿ ಜಾಗ ಇಲ್ಲ, ಹಾಗಾಗಿ ಡೈರೆಕ್ಟಾಗಿ ಮಾಡ್ತಾ ಇದ್ದೀನಿ. ದಟ್ ಈಸ್ ಈಕ್ವಲ್ ಟು, ಸೊ ಆರ್ ಒನ್ ಮೈನಸ್ ತ್ರೀ ಟೈಮ್ಸ್ ಆರ್ ತ್ರೀ. ತ್ರೀ ಟೈಮ್ಸ್ ಆರ್ ತ್ರೀ ಅಂದರೆ ಜೀರೋ ಮೈನಸ್ ತ್ರೀ ಟೈಮ್ಸ್ ಫೈವ್ ಬೈ ಟು. ನೆಕ್ಸ್ಟ್ ಒನ್ ಮೈನಸ್ ತ್ರೀ ಟೈಮ್ಸ್ ಮೈನಸ್ ತ್ರೀ ಬೈ ಟು. ಜೀರೋ ಮೈನಸ್ ತ್ರೀ ಟೈಮ್ಸ್ ಒನ್ ಬೈ ಟು. ಮೈನಸ್ ಫೋರ್ ಮೈನಸ್ ತ್ರೀ ಮೈನಸ್ ಒನ್ ಫೈವ್ ಬೈ ಟು ಮೈನಸ್ ತ್ರೀ ಬೈ ಟು ಒನ್ ಬೈ ಟು ಇಂಟು ಎ ಇಂಟು ಎ. ದೆನ್ ಇಲ್ಲಿ ಎಲಿಮೆಂಟ್ ಒನ್ ಟೂ ಝೀರೋ ಝೀರೋ ಒನ್ ಝೀರೋ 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 ಒನ್ ಉಳಿದಿದೆ ಇಸ್ ಈಕ್ವಲ್ ಟು. ಸೊ ಮೈನಸ್ ತ್ರೀ ಫೈವ್ ಝಾ ಫಿಫ್ಟೀನ್ ಮೈನಸ್ ಫಿಫ್ಟೀನ್ ಡಿವೈಡೆಡ್ ಬೈ ಟು. ಸೊ ಒನ್ ಪ್ಲಸ್ ನೈನ್ ಬೈ ಟು, ಒನ್ ಪ್ಲಸ್ ನೈನ್ ಬೈ ಟು ಈಸ್ ಲೆವೆನ್ ಬೈ ಟು. ಮೈನಸ್ ತ್ರೀ ಬೈ ಟು ಮೈನಸ್ ತ್ರೀ ಬೈ ಟು. ಆಮೇಲೆ ಮೈನಸ್ ಫೋರ್ ಮೈನಸ್ ತ್ರೀ ಮೈನಸ್ ಒನ್ ಫೈವ್ ಬೈ ಟು ಮೈನಸ್ ತ್ರೀ ಬೈ ಟು ಒನ್ ಬೈ ಟು ಇಂಟು ಎ ರೈಟ್. ದೆನ್ ಈಗ ನಾವೇನು ಮಾಡಬೇಕು, ಈ ಎಲಿಮೆಂಟನ್ನು ಝೀರೋ ಮಾಡಬೇಕು. ಈ ಎಲಿಮೆಂಟನ್ನು ಝೀರೋ ಮಾಡಬೇಕು. ಈ ಎಲಿಮೆಂಟನ್ನು ಝೀರೋ ಮಾಡೋದು ಹೇಗೆ ಅಂತಂದರೆ, ಆರ್ ಟೂ ಸಾರಿ ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಆರ್ ಒನ್ ಮೈನಸ್ ಇನ್ನು ಯಾವುದೇ ರೋನಲ್ಲಿ ಕಳೆದ್ರೆ ಇಲ್ಲಿ ಮತ್ತೆ ಎಲಿಮೆಂಟ್ ಬಂದುಬಿಡುತ್ತೆ, ಇದು ಮಾತ್ರ ಸಬ್ಟ್ರಾಕ್ಟ್ ಆಗಬೇಕು. ಸೊ ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಟ್ವೈಸ್ ಆರ್ ಟೂ, ಟ್ವೈಸ್ ಆರ್ ಟೂ ಮಾಡಬೇಕು ರೈಟ್. ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಟ್ವೈಸ್ ಆರ್ ಟೂ ಮಾಡಬೇಕು. ಸೊ ವಿ ಗೆಟ್ ಏನಾಗತ್ತೆ, ಒನ್ ಝೀರೋ ಝೀರೋ ಆಗತ್ತೆ, ಝೀರೋ ಒನ್ ಝೀರೋ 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 ಒನ್ ಆಗ್ಬಿಡತ್ತೆ ಇಸ್ ಈಕ್ವಲ್ ಟು. ಮ್ಯಾಟ್ರಿಕ್ಸ್ ಏನಾಗತ್ತೆ ನೋಡೋಣ. ಆರ್ ಒನ್ ಡ್ಯಾಶ್ ಆರ್ ಒನ್ ಆರ್ ಒನ್ ಈಸ್ ಮೈನಸ್ ಫಿಫ್ಟೀನ್ ಡಿವೈಡೆಡ್ ಬೈ ಟು ಮೈನಸ್ ಟ್ವೈಸ್ ಆರ್ ಟು, ಆರ್ ಟು ಈಸ್ ಆರ್ ಟು ಈಸ್ ಮೈನಸ್ ಫೋರ್. ನೆಕ್ಸ್ಟ್ 11 by 2 minus twice minus 3. Next, enagutte r1 minus 3 by 2 minus enaitu twice r2 twice r2 r2 jagadalli minus 1 ide aita uliyodu minus 4 ಮೈನಸ್ ತ್ರೀ ಮೈನಸ್ ಒನ್ ಫೈವ್ ಬೈ ಟು ಮೈನಸ್ ತ್ರೀ ಬೈ ಟು ಒನ್ ಬೈ ಟು ಇಂಟು ಎ. ಸೊ ಫಾರ್ ದ ಸಿಂಪ್ಲಿಫಿಕೇಶನ್ ಇದು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಬಂದಿದೆ. ಉಳಿದ ಸಿಂಪ್ಲಿಫಿಕೇಶನ್ ಮೈನಸ್ ಫಿಫ್ಟೀನ್ ಬೈ ಟು ಮೈನಸ್ ಆಫ್ ಮೈನಸ್ ಪ್ಲಸ್ ಏಯ್ಟ್. ಸೊ ಲೆವೆನ್ ಬೈ ಟು ಮೈನಸ್ ಆಫ್ ಮೈನಸ್ ಪ್ಲಸ್ ಮೈನಸ್ ತ್ರೀ ಅಲ್ಲ, ಸೊ ಪ್ಲಸ್ ಸಿಕ್ಸ್. ನೆಕ್ಸ್ಟ್ ಮೈನಸ್ ತ್ರೀ ಬೈ ಟು ಪ್ಲಸ್ ಟೂ. ನೆಕ್ಸ್ಟ್ ಮೈನಸ್ ಫೋರ್ ಮೈನಸ್ ತ್ರೀ ಮೈನಸ್ ಒನ್ ಫೈವ್ ಬೈ ಟು
minus 3 by 2, 1 by 2 into A. So, this identity matrix will become, it now simplify madadre. So, 8 2s are 16, 16 minus 15 andre 1 by 2. So, 6 2s are 12, 12 plus 11, 23 divided by 2. 2 2s are 4, 2 2s are 4. Element doddu bantala. Yenada tappagirboda. Nodana. So, 4, 4 minus 3, 1 by 2, minus 4, minus 3, minus 1, 5 by 2, minus 3 by 2, 1 by 2 into A. So, this is the inverse of the given matrix. This is the inverse of the given matrix. Ella elementu chikkadage bandide, idondu 23 divided by 2 bandide. ಅರು ನೆಗೆಟಿವ್ ಬರುತ್ತಾ ಇಲ್ಲಾದರೂ ಸಣ್ಣ ಮಿಸ್ಟೇಕ್ ಮಾಡಿದ್ರು ನಮಗೆ ವ್ಯಾಲ್ಯೂ ತಪ್ಪು ಬಂದ್ಬಿಡತ್ತೆ ರೈಟ್ ಸೊ ದಿಸ್ ಈಸ್ ದ ಇನ್ವರ್ಸ್ ಆಫ್ ದ ಗಿವನ್ ಮ್ಯಾಟ್ರಿಕ್ಸ್ ಮ್ಯಾಟ್ರಿಕ್ಸ್ ಏನು ಅಂತಂದರೆ 0 1 2 1 2 3 3 1 1 ದೆನ್ ದಿಸ್ ಇಸ್ ದ ಇನ್ವರ್ಸ್ ಆಫ್ ದ ಮ್ಯಾಟ್ರಿಕ್ಸ್ ಹೆನ್ಸ್ ದ ಸೊಲ್ಯೂಷನ್ ರೈಟ್ ಸೊ ಇಲ್ಲಿಗೆ ನಮಗೆ ಮ್ಯಾಟ್ರಿಕ್ಸ್ನ ಚಾಪ್ಟರ್ ಮುಗಿದಿದೆ ಸೊ ದಿಸ್ ಕಂಪ್ಲೀಟ್ಸ್ ಮ್ಯಾಟ್ರಿಕ್ಸ್ ಮೆಟ್ರಿಸಸ್ ಸೊ ನೆಕ್ಸ್ಟ್ ಚಾಪ್ಟರ್ ಡಿಟರ್ಮಿನೆಂಟ್ಸ್ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ ರೈಟ್ ಥ್ಯಾಂಕ್ ಯು ಫೈಂಡ್ ದ ಇನ್ವರ್ಸ್ ಆಫ್ ಅ ಮ್ಯಾಟ್ರಿಕ್ಸ್ ಬೈ ಎಲಿಮೆಂಟರಿ ರೋ ಆಪರೇಷನ್ ಎಕ್ಸಾಂಪಲ್ 0, 1, 2, 1, 2, 3, 3, 1, 1. Find the inverse of this 3 cross 3 matrix by elementary row operation. First step, we have to write A is equal to IA. A is equal to IA. So, what is the given matrix A? 0, 1, 2, 1, 2, 3, 3, 1, 1 is equal to identity matrix. Identity matrix is 1, 0, 0, 0, 1, 0, 0, 0, 1 into A, right? So, now we want to operate row operations. So, such that the resultant matrix is 0, 1, 2, 1, 2, 3. 3, 1, 1, ಈ ಮ್ಯಾಟ್ರಿಕ್ಸ್ ಏನಾಗಬೇಕು ಐಡೆಂಟಿಟಿ ಮ್ಯಾಟ್ರಿಕ್ಸ್ ಆಗಿ ಕನ್ವರ್ಟ್ ಆಗಬೇಕು ಸೊ ಫಸ್ಟ್ ಸ್ಟೆಪ್ ಏನು ಮಾಡಬೇಕು ಇಂಟರ್ಚೇಂಜ್ ಆರ್ ಟು ವಿತ್ ಆರ್ ತ್ರೀ ಇಂಟರ್ಚೇಂಜ್ ಆರ್ ಟು ವಿತ್ ಆರ್ ಒನ್ ಸಾರಿ ಇಂಟರ್ಚೇಂಜ್ ಆರ್ ಟು ವಿತ್ ಆರ್ ಒನ್ ಆರ್ ಒನ್ ಜೊತೆ ಇಂಟರ್ಚೇಂಜ್ ಮಾಡಿ ಒನ್ ಟೂ ತ್ರೀ ಝೀರೋ ಒನ್ ಟೂ ತ್ರೀ ಒನ್ 1 is equal to interchange R2 with R1. R1 ಜಾಗದಲ್ಲಿ R2 ಬರೀಬೇಕು 0, 1, 0. Second row becomes first row. First row becomes the second row. 0, 0, 1. This is the first step of the matrix operation. Right? So, ಇಲ್ಲಿ 1 ಆಯಿತು 0 ಆಯಿತು ಇಲ್ಲಿ ಏನಾಗಬೇಕು 0 ಆಗಬೇಕು ಇಲ್ಲಿ 0 ಆಗಬೇಕು ಅಂದರೆ ಏನು ಆಪರೇಷನ್ ಮಾಡಬೇಕು 0 ಆಗಬೇಕು ಅಂದರೆ ಆರ್ ತ್ರೀ ಆರ್ ತ್ರೀ ಡ್ಯಾಶ್ ಇಂಪ್ಲೈಸ್ ಆರ್ ತ್ರೀ ಮೈನಸ್ ತ್ರೀ ಟೈಮ್ಸ್ ಆರ್ ಒನ್ ಸೊ ಏನು ಮಾಡಬೇಕು ಅಂದರೆ ಆರ್ ತ್ರೀ ಡ್ಯಾಶ್ ಇಂಪ್ಲೈಸ್ ಥರ್ಡ್ ರೋನಲ್ಲಿ ತ್ರೀ ಟೈಮ್ಸ್ ಫಸ್ಟ್ ರೋನ ಕಳಿಬೇಕು ಸೊ ವಿ ಗೆಟ್ ಒನ್ ಟೂ ತ್ರೀ ಝೀರೋ ಒನ್ ಟೂ ನೆಕ್ಸ್ಟ್ ಸ್ಟೆಪ್ ತ್ರೀ ಮೈನಸ್ ತ್ರೀ 3 minus 3, 0 agate. Next, 1 minus 3 2s are 3 times 2. 3 times 2 is 6. 1 minus 6. Next, 1 minus 3 3s are 3 3s are 9 is equal to
then in agate first row as it is 0 1 0 1 0 0 next third row na operate maadbeku 0 minus 3 times 0 0 0 minus 3 times 1 3 times 1 is 3 next 1 minus 3 times 0 1 that is into A right so the matrix becomes matrix en agutte 1 2 3 0 1 2 0 minus 5 1 minus 9 minus 8 is equal to 0 1 0 1 0 0 0 minus 3 1 into A this is the first step right R3 dash implies R3 minus 3 times R1 next step en maadbeku antandre ee element enagbeku 0 aagbeku 5 minus 5 idiyala aa minus 5 jagadalli enagbeku 0 barbeku minus 5 jagadalli 0 barbeku andre en maadbeku R3 dash implies R3 ge en maadbeku 5 times R2 anna add maadana andre illi minus 5 ide illi 1 ide 1 times 5 maadidre 5 agutte 5 plus minus 5 andre 0 aagibidutte so nanu ee element anna 0 maartta ide so we get enagutte 1 2 3 0 1 2 0 sorry iga R3 plus 5 times R2 0 plus 5 times 0 is 0 minus 5 plus 5 0 minus 8 minus 8 plus 5 times 2 5 times 2 is 10 is equal to next illi 0 1 0 1 0 0 next R3 0 plus 5 times 1 is 5 0 plus 5 times 1 is 5 next minus 3 plus 5 times 0 is 0 next 1 plus 5 times 0 is 0 into A right R3 dash implies R3 plus 5 times R2 so that becomes enagutte 1 2 3 0 1 2 0 0 plus 10 minus 8 andre 2 this is equal to 0 1 0 1 0 0 5 minus 3 1 into A 5 minus 3 1 A next ega ee element anna 1 maadbeku ee element enagbeku 0 aagbeku so en maadana andre r2 dash implies r2 minus r3 maadana r2 dash implies r2 minus r3 so en agutte matrix will become 1 2 3 right r2 nalli r3 kalibeku 0 nalli 0 kaladre 0 barutte 1 ನಲ್ಲಿ 0 ಕಳೆದ್ರೆ 1 ನೇ ಬರುತ್ತೆ 2 ನಲ್ಲಿ 2 ಕಳೆದ್ರೆ 0 ಬರುತ್ತೆ R3 as it is 0 0 2 is equal to ಈಗ 0 1 0 ಹಾಗೆ ಇರುತ್ತೆ R2 ನಲ್ಲಿ R3 ಕಳಿಬೇಕು 1 ನಲ್ಲಿ 5 ಕಳೆದ್ರೆ 1 minus 5 ಅಂದ್ರೆ minus 4 0 ನಲ್ಲಿ 0 minus of minus 3 plus 3 0 minus 1 0 minus 1 minus 1 5 minus 3 1 into A right so this is the matrix next ಈಗ ನಾವು ಏನು ಮಾಡಬೇಕು ಇಷ್ಟು ಬಂದಾದ ಮೇಲೆ divide throughout by 2 ಏಕೆಂದ್ರೆ ಈ ಎಲಿಮೆಂಟ್ ಅನ್ನು ಏನು ಮಾಡಬೇಕು 1 ಮಾಡಬೇಕು ಹಾಗಾಗಿ R3 dash implies R3 divided by 2. R3 divided by 2 maartta idini. So, yen sigutte namge 1, 2, 3,
0, 1, 2, 0, 0, 1 is equal to 0, 1, 0, minus 4, 3, minus 1, 5 by 2, minus 3 by 2, 1 by 2 into A. Right? Then, sorry, value 0. Right? Minus 4, 3, minus 1. Then, ಈಗ ನಮ್ಮ ಕೆಲಸ ಏನು ಅಂದರೆ ಈ ವ್ಯಾಲ್ಯೂನ ಜೀರೋ ಮಾಡಬೇಕು ಮತ್ತು ಈ ವ್ಯಾಲ್ಯೂನ ಜೀರೋ ಮಾಡಬೇಕು. ಟೂ ಅನ್ನು ಜೀರೋ ಮಾಡಬೇಕು ಮತ್ತು ತ್ರೀ ಜಾಗದಲ್ಲಿ ಜೀರೋ ಬರೋ ಹಾಗೆ ಮಾಡಬೇಕು. ತ್ರೀ ಜಾಗದಲ್ಲಿ ಜೀರೋ ಬರೋ ಹಾಗೆ ಹೇಗೆ ಮಾಡೋದು ಅಂದರೆ ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಅಲ್ಲಿ ಏನು ಮಾಡಬೇಕು, ತ್ರೀ ಟೈಮ್ಸ್ ಆರ್ ತ್ರೀಯನ್ನು ಮಾಡಬೇಕು, ಮೈನಸ್ ತ್ರೀ ಟೈಮ್ಸ್ ಆರ್ ತ್ರೀ. ಸೊ ನಾವು ರೋ ಆಪರೇಷನನ್ನು ಹೇಗೆ ಮಾಡಬೇಕು ಅಂತಂದರೆ, ಮತ್ತೆ ಆ ಈ ಜೀರೋ ಬಂದಿದೆಯಲ್ಲ ಆ ಜಾಗದಲ್ಲಿ ಮತ್ತೆ ಎಲಿಮೆಂಟ್ಸ್ ಬರಬಾರ್ದು, ಹಾಗೆ ನೋಡಿಕೊಂಡು ನಾವು ರೋ ಆಪರೇಷನ್ಸನ್ನು ಮಾಡಬೇಕು. ಸೊ ವಿ ಗೆಟ್ ಆರ್ ಒನ್ ಮೈನಸ್ ತ್ರೀ ಟೈಮ್ಸ್ ಆರ್ ತ್ರೀ. ಒನ್ ಮೈನಸ್ ತ್ರೀ ಟೈಮ್ಸ್ ಜೀರೋ ಈಸ್ ಒನ್. ಟೂ ಟೈಮ್ಸ್ ಟೂ ಮೈನಸ್ ತ್ರೀ ಟೈಮ್ಸ್ ಜೀರೋ ಈಸ್ ಟೂ ಓನ್ಲಿ. ತ್ರೀ ಮೈನಸ್ ತ್ರೀ ಜೀರೋ. 0, 1, 0, 0, 0, 1 is equal to ಈಗ ಆರ್ ಒನ್ 0 ಮೈನಸ್ 0 ಮೈನಸ್ 3 ಟೈಮ್ಸ್ 5 ಬೈ 2. 0 ಮೈನಸ್ 3 ಟೈಮ್ಸ್ 5 ಬೈ 2. ನೆಕ್ಸ್ಟ್ 1 ಮೈನಸ್ 3 ಟೈಮ್ಸ್ ಮೈನಸ್ 3 ಬೈ 2. ನೆಕ್ಸ್ಟ್ 0 minus 3 times 1 by 2 into A. ಇಲ್ಲಿ ಮ್ಯಾಟ್ರಿಕ್ಸ್ ಎ ಬರುತ್ತೆ. ದೆನ್ ಇಲ್ಲಿ ಉಳಿದ ಎಲಿಮೆಂಟ್ಸ್ ಹಾಗಿರುತ್ತೆ, ಮೈನಸ್ 4, 3, ಮೈನಸ್ 1, 5 ಬೈ 2, ಮೈನಸ್ 3 ಬೈ 2, 1 ಬೈ 2. ರೈಟ್? ದೆನ್ ಇದನ್ನು ಮತ್ತೆ ಈ ಕಡೆ ಕ್ಯಾರಿ ಓವರ್ ಮಾಡೋಣ. ದೆನ್ ಏನಾಗುತ್ತೆ, 1, 2, 0, 0, 1, 0, 0, 0, 1 is equal to, ಮ್ಯಾಟ್ರಿಕ್ಸ್ ಬರೀತಾ ಇದ್ದೀನಿ, 0 ಮೈನಸ್ 3 ಟೈಮ್ಸ್ 5 ಬೈ 2, 3 5 ಇಸ್ ಅ 15, ಮೈನಸ್ 15 ಡಿವೈಡೆಡ್ ಬೈ 2. ನೆಕ್ಸ್ಟ್ 1 ಮೈನಸ್ 3 ಮೈನಸ್ 3 ಇಂಟು ಮೈನಸ್ 3 ಬೈ 2, ಮೈನಸ್ 3 ಇಂಟು ಮೈನಸ್ 3 ಪ್ಲಸ್ 9 ಆಗುತ್ತೆ, 1 ಪ್ಲಸ್ 9 ಬೈ 2, 1 ಪ್ಲಸ್ 9 ಬೈ 2 ಈಸ್ ನಥಿಂಗ್ ಬಟ್ 11 ಡಿವೈಡೆಡ್ ಬೈ 2. ನೆಕ್ಸ್ಟ್ 0 ಮೈನಸ್ 3 ಬೈ 2, 0 ಮೈನಸ್ 3 ಬೈ 2 ಇಂಟು ಎ. ಎಲಿಮೆಂಟ್ಸ್ ಉಳಿದಿದ್ದು ಮೈನಸ್ 4, 3, ಮೈನಸ್ 1, 5 ಬೈ 2, ಮೈನಸ್ 3 ಬೈ 2, 1 ಬೈ 2. ರೈಟ್? ದೆನ್ ಈಗ ಇಲ್ಲಿ 0, 0, 0, 1, 0, 0 ಆಯಿತು. ಈ ಟೂ ಜಾಗದಲ್ಲಿ ಏನೇ ಬರಬೇಕು, ನಮಗೆ 0 ಬರಬೇಕು. ಸೊ ಟೂ ಜಾಗದಲ್ಲಿ 0 ಬರಬೇಕು ಅಂದರೆ ಏನು ಮಾಡಬೇಕು, ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್. ಆರ್ ಒನ್ನಲ್ಲಿ ಯಾವುದು ಕಳೆದ್ರೆ 0 ಬರುತ್ತೆ, ಇದನ್ನು ಕಳೆದ್ರೆ 0 ಬರುತ್ತೆ. ಹೇಗೆ ಇದನ್ನು ಕಳಿಬೇಕು ಅಂತಂದರೆ, ಇನ್ಯಾವುದು ಆರ್ ಟೂನು ಆರ್ ತ್ರೀನ ಕಳಿಯೋಕ್ಕಾಗಲ್ಲ, ಆರ್ ತ್ರೀನ ಕಳೆದ್ರೆ ಇಲ್ಲಿ ಮತ್ತೆ ಎಲಿಮೆಂಟ್ ಬಂದುಬಿಡುತ್ತೆ. ಇಲ್ಲಿ ಟೂ ಇದೆ, ಹಾಗಾಗಿ ಈ ಒನ್ನನ್ನು ಕಳೆದ್ರೆ ನಮಗೆ 0 ಬರುತ್ತೆ. ಹಾಗಾಗಿ ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಟೂ ಟೈಮ್ಸ್ ಆರ್ ಟೂ. ಆರ್ ಒನ್ ಡ್ಯಾಶ್ ಇಂಪ್ಲೈಸ್ ಆರ್ ಒನ್ ಮೈನಸ್ ಟೂ ಟೈಮ್ಸ್ ಆರ್ ಟೂ. ಸೊ ವಿ ಗೆಟ್ ಒನ್, ಟೂ ಟೈಮ್ಸ್ ಒನ್ ಮೈನಸ್ 2 times 0 is 1, 2 minus 2, 0, 0 minus 0, 0, 0, 1, 0, 0, 0, 1, that is equal to. ಈಗ ಸಿಂಪ್ಲಿಫಿಕೇಶನ್ ಮಾಡೋಣ, ಆರ್ ಒನ್ ಮೈನಸ್ ಟೂ ಟೈಮ್ಸ್ ಆರ್ ಟು. ಸೊ ಮೈನಸ್ 15 ಡಿವೈಡೆಡ್ ಬೈ 2 ಮೈನಸ್ 2 ಟೈಮ್ಸ್ ಮೈನಸ್ 4, ಫಸ್ಟ್ ಎಲಿಮೆಂಟ್. ನೆಕ್ಸ್ಟ್ ಸೆಕೆಂಡ್ ಎಲಿಮೆಂಟ್ ಏನಾಗುತ್ತೆ, ಆರ್ ಒನ್ ದಟ್ ಈಸ್ 11 ಬೈ 2 ಮೈನಸ್ ಟ್ವೈಸ್ ಆರ್ ಟು, ಆರ್ ಟು ಈಸ್ 3.
Next, R1, 3 by 2 minus 2 times R2. R2 is minus 1. Ulida element as it is, minus 4, 3, minus 1, 5 by 2, minus 3 by 2, 1 by 2. Right? So we get 1, 0, 0, 0, 1, 0, 0, 0, 1 is equal to, so minus 2 into minus 4, that becomes plus 8. So 8 2s are 16, plus 16 minus 15 is 1, 1 by 2. 3 2s are 6, so 6 2s are 12, 11 minus 12 is 11 minus 12 is minus 1 by 2. Minus of minus becomes plus. Minus of minus becomes plus. Sorry. Illi minus 3 by 2. So, illi nodi. Minus 3 by 2. So, minus 3 by 2. Illi minus 3 by 2. So, minus 3 by 2 plus 2. Minus 3 by 2 plus 2 antandre minus. Idu plus agate, minus 3 by 2 plus 2. 2 2s are 4, 4 minus 3, 1, 1 by 2. Idu minus 4, 3 minus 1, 5 by 2, minus 3 by 2, 1 by 2. Right? So into A. Therefore, what can you conclude? Hege conclude maadabodu andre? ಏನು ಮಾಡ್ಬೋದು ಏನು ಹೇಳ್ಬೋದು ಅಂತಂದರೆ ಒನ್ ಬೈ ಟು ಮೈನಸ್ ಒನ್ ಬೈ ಟು ಒನ್ ಬೈ ಟು ಮೈನಸ್ ಫೋರ್ ತ್ರೀ ಮೈನಸ್ ಒನ್ ಫೈವ್ ಬೈ ಟು ಮೈನಸ್ ತ್ರೀ ಬೈ ಟು ಒನ್ ಬೈ ಟು ಈಸ್ ದ ಇನ್ವರ್ಸ್ ಆಫ್ ದ ಗಿವನ್ ಮ್ಯಾಟ್ರಿಕ್ಸ್ ಕ್ಯಾಪಿಟಲ್ ಎ ರೈಟ್ ಸೊ ಇಲ್ಲಿರುವ ಆಪರೇಷನ್ಸ್ ಮತ್ತು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ನಿಮಗೆ ಅಭ್ಯಾಸ ಆಗುತ್ತೆ. ಏನು ಮಾಡಬೇಕು ಅಂತಂದರೆ ಪದೇ ಪದೇ ಅದನ್ನು ರಿಪೀಟೆಡ್ ಆಗಿ ಮಾಡ್ತಾ ಹೋಗಬೇಕು. ಒಂದಾದಮೇಲೆ ಒಂದಾದಮೇಲೆ ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡ್ತಾ ಹೋಗಿ ಕರೆಕ್ಟಾಗಿ ಅರ್ಥ ಆಗುತ್ತೆ. ಸೊ ನಾನು ಯಾವುದಾದ್ಮೇಲೆ ಯಾವ್ದು ಮಾಡಬೇಕು ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ತಾನೆ ಅಭ್ಯಾಸ ಪ್ರಾಕ್ಟೀಸ್ ಮಾಡ್ತಾನೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಅಂತ. ಮನೇಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ರೈಟ್, ಥ್ಯಾಂಕ್ ಯು. ಇಲ್ಲಿಗೆ ಮ್ಯಾಟ್ರಿಕ್ಸ್ ಚಾಪ್ಟರ್ ಮುಗಿದಿದೆ.